ಹೆಲ್ತ್ ಈಸ್ ವೆಲ್ತ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತ್ ಶಿರ್ಯ. ಆರ್ಥರೈಟಿಸ್, ಎಲ್ಲರೂ ಕೂಡ ಈ ಹೆಸರನ್ನ ಆಲ್ಮೋಸ್ಟ್ ಕೇಳಿರ್ತಾರೆ. ಇತ್ತೀಚಿನ ದಿನಗಳಲ್ಲಿ ಆರ್ಥರೈಟಿಸ್ ಸಂಧಿವಾತ ಸಮಸ್ಯೆ ಎಲ್ಲರಲ್ಲೂ ಕೂಡ ಕಾಡ್ತಾ ಇದೆ. ಯಾಕೆ, ಎಷ್ಟು ವಯಸ್ಸಿನ ಕಂಡು ಬರ್ತಾ ಇದೆ, ಹಾಗೆ ಇದಕ್ಕೆ ಶಾಶ್ವತ ಪರಿಹಾರ ಏನು, ಇದೆಲ್ಲದರ ಕುರಿತಾಗಿ ಚರ್ಚೆಯನ್ನ ಮಾಡೋಣ. ನಮ್ಮ ಜೊತೆಲಿ ಡಾಕ್ಟರ್ ಇದ್ದಾರೆ, ಡಾಕ್ಟರ್ ಕಲ್ಪನಾ ಅವರು. ನಮಸ್ಕಾರ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಆರ್ಥರೈಟಿಸ್ ಅಂತ ಹೇಳಿದ್ರೆ ಏನು ಮೇಡಮ್? ಸೊ ಆರ್ಥರೈಟಿಸ್ ಅಂದಾಗ ನಾರ್ಮಲ್ ಆಗಿ ನಾವು ಕರಿತಾ ಇರುವಂತದ್ದು ಅಂದ್ರೆ ಸಂಧಿವಾತ ಅಂತ ಹೇಳ್ತಾ ಹೋಗ್ತೇವೆ. ಸಂಧಿವಾತ ಅಂದ್ರೆ ಏನು ಅಂದ್ರೆ ಓನ್ಲಿ ಜಾಯಿಂಟ್ ಪೇನ್ಸ್ ಅಂತ ನಾವು ಡಿವೈಡ್ ಮಾಡುವಂತದ್ದು. ಸೊ ಈ ಜಾಯಿಂಟ್ ಪೇನ್ ಅಂದಾಗ ಸೊ ಯಾವ ಏಜ್ ಅಲ್ಲಿ ಬರುತ್ತೆ ಅನ್ನೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಸೊ ನವ ಡೇಸ್ ಹಿಂದೆ ಎಲ್ಲ ಹೇಳ್ತಾ ಇದ್ರು 10 ಇಯರ್ಸ್ ಬ್ಯಾಕ್, ಏನು ಅಂದ್ರೆ ಇದು ವೃದ್ಧಾಪದಲ್ಲಿ ಬರುತ್ತೆ, ಏಜ್ ರಿಲೇಟೆಡ್ ಅಂತ ಹೇಳ್ತಾ ಹೋಗ್ತಿದ್ರು. ಬಟ್ ಇಟ್ ಈಸ್ ರಿಲೇಟೆಡ್ ಟು ಆಲ್ ಏಜ್ ಅಂತ ನಾವು ಹೇಳ್ತಾ ಬರ್ಬೋದು ನವ ಡೇಸ್. ಯಾಕಂದ್ರೆ ನವ ಡೇಸ್ ನಾವು 20 ಏಜ್, 30 ಏಜ್, 40 ಏಜ್ ಅಲ್ಲಿ ಕೂಡ ಈ ಸಂಧಿವಾತನ ನೋಡ್ತಾ ಇರುವಂತದ್ದು. ಫಸ್ಟ್ ಆಫ್ ಆಲ್ ಈ ಸಂಧಿವಾತ ಅಂದ್ರೆ ಏನು ಅಂದ್ರೆ ನಾವು ಇನ್ಫ್ಲಾಮೇಷನ್ ಆಫ್ ದ ಜಾಯಿಂಟ್ಸ್ ಅಂತ ಕರಿತಾ ಹೋಗ್ತೀವಿ. ಸೊ ಇನ್ಫ್ಲಾಮೇಷನ್ ಆಫ್ ದ ಜಾಯಿಂಟ್ಸ್ ಅಂದಾಗ ಅಲ್ಲಿ ಉರಿ ಊತ ಬರುವಂತದ್ದು ಅಂದ್ರೆ ಜಾಯಿಂಟ್ಸ್ ಗಳ ಮಧ್ಯೆ ಪ್ರತಿಯೊಂದು ಜಾಯಿಂಟ್ಸ್ ಇರುತ್ತೆ. ನಾವು ಎವ್ರಿ ಮೂಮೆಂಟ್ ಮಾಡಬೇಕು ಅಂದಾಗ ಅಥವಾ ನಾವು ನಡಿಬೇಕು ಅಥವಾ ತಿನ್ಬೇಕು ಅಂದಾಗ ಕೂಡ ನಮ್ಮ ಪ್ರತಿಯೊಂದು ಮೂಮೆಂಟ್ಸ್ ಗಳನ್ನು ಕೂಡ ಮಾಡ್ತಾ ಇರುತ್ತೆ ನಮ್ಮ ದೇಹ. ಸೊ ಈ ಮೂಮೆಂಟ್ಸ್ ಮಾಡಬೇಕು ಅಂತಂದ್ರೆ ನಮಗೆ ಜಾಯಿಂಟ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗ್ತಾ ಇರುತ್ತೆ. ಸೊ ಈ ಜಾಯಿಂಟ್ಸ್ ಅಲ್ಲಿ ಏನಾದರೂ ಇನ್ಫ್ಲಾಮೇಷನ್ ಆಯಿತು ಅಥವಾ ಇನ್ಫೆಕ್ಷನ್ಸ್ ಗಳಾಯಿತು ಅಂದಾಗ ಅದನ್ನ ನಾವು ಸಂಧಿವಾತ ಅಂತ ಕರಿತಾ ಹೋಗ್ತೀವಿ ಅಂತ ಕೂಡ ತಿಳಿಸ್ತಾ ಬರ್ಬೋದು. ಮೇಡಮ್, ಇನ್ನು ಯಾರಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ? ವೃದ್ಧಾಪ್ಯದಲ್ಲಿ ಎಲ್ಲರಿಗೂ ಕೂಡ ಬೆನ್ನು ನೋವು, ಕಾಲು ನೋವು, ಕಿಲ್ ನೋವು ಎಲ್ಲವೂ ಕೂಡ ಇರುತ್ತೆ. ಹೆಚ್ಚಾಗಿ ಯಾರಲ್ಲಿ ಕಂಡು ಬರುತ್ತೆ ಮೇಡಮ್? ಸೊ ನಾವು 10 ಇಯರ್ಸ್ ಬ್ಯಾಕ್ ನೋಡಿದಾಗ ಇಟ್ ಈಸ್ ಏನು ಅಂತ ಹೇಳ್ತಿದ್ವಿ ಅಂದ್ರೆ 40+ ಅಂದ್ರೆ 40-45 ವರ್ಷ ಆದ್ಮೇಲೆ ಬರುತ್ತೆ ಇದು ಸಂಧಿವಾತ ಅಂತ ಹೇಳ್ತಾ ಇದ್ರು. ಬಟ್ ನವ ಡೇಸ್ ನಾವು 10 ಇಯರ್ಸ್ ಇಂದ ನಾವು ನೋಡ್ತಾ ಇರುವಂತದ್ದು ಅಂತಂದ್ರೆ ಇಟ್ ಈಸ್ ರಿಲೇಟೆಡ್ ಟು ಯಂಗ್ಸ್ಟರ್ಸ್ ಅಲ್ಲಿ ಅಥವಾ ಮಕ್ಕಳಲ್ಲಿ ನಾವು ನೋಡ್ತಾ ಬರಬಹುದು. ಅಂದ್ರೆ ಮಕ್ಕಳಲ್ಲಿ ಅಂದಾಗ ನಾವು ಅದನ್ನ ಜುವೆನಿಲ್ ಆರ್ಥರೈಟಿಸ್ ಅಂತ ಕರಿತಾ ಹೋಗ್ತೀವಿ. ಅಥವಾ ಯಂಗ್ಸ್ಟರ್ಸ್ ಅಲ್ಲಿ ನೋಡಿದಾಗ ಅರ್ಲಿ ಆಸ್ಟಿಯೋ ಆರ್ಥರೈಟಿಸ್ ಅಥವಾ ಸಮ್ ಕೈಂಡ್ ಆಫ್ ಆರ್ಥರೈಟಿಸ್ ಅಂತ ಕೂಡ ಹೇಳ್ತಾ ಹೋಗ್ತೀವಿ. ಸೊ ಫೀಮೇಲ್ ಅಂಡ್ ಮೇಲ್ಸ್ ಅಲ್ಲಿ ನಾವು ಕಂಪೇರ್ ಮಾಡಿದಾಗ ಸೊ ಫೀಮೇಲ್ಸ್ ಅಲ್ಲಿ ನಾವು ಜಾಸ್ತಿ ನೋಡ್ತಾ ಬರಬಹುದು. ಸೊ 30-40, 45 ವರೆಗೂ ನಾವು ಸುಮಾರು ಆರ್ಥರೈಟಿಸ್ ಸಮಸ್ಯೆಗಳನ್ನ ಕಾಣಿಸ್ತಾ ಇದೆ ಅಂತ ಕೂಡ ತಿಳಿಸ್ತಾ ಬರಬಹುದು. ಆರ್ಥರೈಟಿಸ್ ಅಲ್ಲಿ ಎಷ್ಟು ವಿಧ ಇದೆ ಮೇಡಮ್? ಸೊ ನಾರ್ಮಲ್ ಆಗಿ ನಾವು ಮೋರ್ ದ್ಯಾನ್ 100 ಟೈಪ್ಸ್ ಆಫ್ ಆರ್ಥರೈಟಿಸ್ ಅಂತ ಕರಿತೀವಿ. ಬಟ್ ನವ ಡೇಸ್ ನಾವು ನೋಡ್ತಾ ಇರುವಂತದ್ದು ಮೋರ್ ಪ್ರೊಬಬ್ಲಿ ಅಸ್ ಅಂತಂದ್ರೆ ಸೊ 5-6 ಟೈಪ್ಸ್ ಆಫ್ ಆರ್ಥರೈಟಿಸ್ ನಾವು ನೋಡ್ತಾ ಬರ್ತೀವಿ. ಸೊ ಅದರಲ್ಲಿ ನಾವು ನೋಡುವಂತದ್ದು ಅಂತಂದ್ರೆ ಆಸ್ಟಿಯೋ ಆರ್ಥರೈಟಿಸ್ ಆಗಿರ್ಬೋದು ಅಥವಾ ರುಮ್ಯಾಟಿಡ್ ಆರ್ಥರೈಟಿಸ್ ಆಗಿರ್ಬೋದು, ಸೋರಿಯಾಟಿಕ್ ಆರ್ಥರೈಟಿಸ್ ಆಗಿರ್ಬೋದು ಅಥವಾ ಗೌಟಿ ಆರ್ಥರೈಟಿಸ್. ಸೊ ಈ ತರ ಆರ್ಥರೈಟಿಸ್ ನಾವು ನೋಡಿದಾಗ ಇಟ್ ಈಸ್ ಆಲ್ ಆರ್ ಕಾಮನ್ ನವ ಡೇಸ್ ಅಂತ ಕೂಡ ತಿಳಿಸ್ತಾ ಬರ್ಬೋದು. ಇದು ಹೇಗೆ ಬರುತ್ತೆ ಮೇಡಮ್, ಆರ್ಥರೈಟಿಸ್ ಅನ್ನೋದು ಹೇಗೆ ಬರುತ್ತೆ? ಸೊ ಈ ಆರ್ಥರೈಟಿಸ್ ಅಂದಾಗ ನಾವು ಎಷ್ಟೋ ಜನ ಹೇಳ್ತಾ ಹೋಗ್ತಾರೆ ಇಟ್ ಈಸ್ ಜೆನೆಟಿಕ್ ಫ್ಯಾಕ್ಟರ್ ಅಂದ್ರೆ ಫ್ಯಾಮಿಲಿ ಟೆಂಡೆನ್ಸಿ, ಫ್ಯಾಮಿಲಿ ಹಿಸ್ಟ್ರಿಯಿಂದ ಬರುತ್ತೆ, ಮನೆಯಲ್ಲಿ ಯಾರಿಗಾದರೂ ಇದ್ರೂ ಕೂಡ ಬರುವಂತದ್ದು ಆರ್ಥರೈಟಿಸ್ ಅಂತ ಹೇಳ್ತಾ ಇರ್ತಾರೆ. ಬಟ್ ಸೊ ಅಕಾರ್ಡಿಂಗ್ ಟು ಸೈನ್ಸ್ ಅಥವಾ ಮೆಡಿಕಲ್ ಇದು ನೋಡಿದಾಗ ಸೊ ಸಮ್ ಕೈಂಡ್ ಆಫ್ ಪರ್ಸೆಂಟೇಜ್ ನೀವು ಫ್ಯಾಮಿಲಿ ಹಿಸ್ಟ್ರಿಯಲ್ಲಿ ನೋಡಬಹುದು. ಅಂದ್ರೆ ಜೆನೆಟಿಕ್ ಇಂದನೂ ಬರುವಂತ ಚಾನ್ಸಸ್ ತುಂಬಾನೇ ಇರುತ್ತೆ. ಸೊ ನವ ಡೇಸ್ ನಾವು ನೋಡಿದಾಗ 10% ಮಾತ್ರ ನಾವು ಫ್ಯಾಮಿಲಿ ಹಿಸ್ಟ್ರಿಯಿಂದ ಬರುವಂತದ್ದು. ಸೊ ಅದರ ಕಾಸಸ್ ಅದರ ಕಾರಣಗಳು ನಾವು ತಿಳ್ಕೊಂಡು ನೋಡಿದಾಗ ಸೊ ಹಾರ್ಮೋನಲ್ ಫ್ಲಕ್ಚುಯೇಷನ್ಸ್ ಗಳು ನೋಡ್ತಾ ಹೋಗ್ತೀವಿ ಅಥವಾ ಸಮ್ ಡಿಸೀಸ್ ಕಂಡೀಷನ್ ಗಳಲ್ಲಿ ನೋಡ್ತಾ ಬರ್ತೀವಿ, ಏಜ್ ಕಂಡೀಷನ್ಸ್ ಗಳಲ್ಲಿ ನೋಡ್ತಾ ಬರ್ತೀವಿ, ಮತ್ತೆ ಬೇರೆ ತರದ ನಮ್ಮ ಲೈಫ್ ಸ್ಟೈಲ್ಸ್ ಅಂತ ಹೇಳ್ಬೋದು. ಯಾಕಂದ್ರೆ 8-10 ಅವರ್ಸ್ ನಿಂತ್ಕೊಂಡು ವರ್ಕ್ ಮಾಡ್ತಾ ಇರ್ತಾರೆ, ಲಾಂಗ್ ಸ್ಟ್ಯಾಂಡಿಂಗ್ ಪ್ರೊಲಾಂಗ್ಡ್ ಸ್ಟ್ಯಾಂಡಿಂಗ್ ಅಂತ ಹೇಳ್ಬೋದು ಅಥವಾ ಲಾಂಗ್ ಅಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಸೊ ಇಂಥ ಏನು ಪ್ರೊಫೆಷನ್ಸ್ ಇರುತ್ತೆ ನೋಡಿ ಅಂಥವರಲ್ಲೂ ಕೂಡ ಸುಮಾರು ಆರ್ಥರೈಟಿಸ್ ಕಾರಣ ಆಗುತ್ತೆ. ಅಷ್ಟೇ ಅಲ್ಲ, ಈವನ್ ನ್ಯೂಟ್ರಿಷನ್ ಡೆಫಿಷಿಯನ್ಸಿ ಅಂತ ಹೇಳ್ತೀವಿ ಅಂದರೆ ಸುಮಾರು ಪೋಷಕಾಂಶಗಳ ಕೊರತೆಗಳಿಂದನೂ ಬರ್ತಾ ಇದೆ ನವ ಡೇಸ್. ಅಂದರೆ ಕ್ಯಾಲ್ಸಿಯಂ ಕಡಿಮೆ ಆಗಿದೆ, ಸೊ ಕ್ಯಾಲ್ಸಿಯಂ ಸಪ್ಲಿಮೆಂಟ್ರಿ ತಗೊಳ್ತಾ ಬರ್ತಾರೆ. ಅಷ್ಟೊಂದು ನ್ಯೂಟ್ರಿಷನಲ್ ಡೆಫಿಷಿಯನ್ಸಿಗಳಿಂದ ನಾವು ಆರ್ಥರೈಟಿಸ್ ನೋಡ್ತಾ ಬರ್ಬೋದು ನವ ಡೇಸ್ ಅಂತ ತಿಳಿಸ್ಬೋದು. ಇನ್ನು ಮೇಡಮ್, ಮೂಳೆ ಸವಿಯೋದ್ರಿಂದಲೂ ಕೂಡ ಹೆಚ್ಚಾಗಿ ಕಂಡು ಬರುತ್ತೆ, ಅದು ಕೂಡ ಬಾರಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ, ಹೇಗೆ ಮೇಡಮ್ ಅದೆಲ್ಲ ಹೇಳಿ? ಮೂಳೆ ಸವಿಯೋದು ಅಂತಂದ್ರೆ ಇವಾಗ ಮೂಳೆ ಸವಿಯೋದು ಇಟ್ ಈಸ್ ರಿಲೇಟೆಡ್ ಟು ಏಜ್. ಈಗ ನಮಗೆ 45 ಆದ್ಮೇಲೆ ನ್ಯಾಚುರಲಿ ಆಗಿ ಆಲ್ ಏನಂತ ಹೇಳ್ತೀವಿ ಅಂತಂದ್ರೆ ಸೊ ನಾರ್ಮಲ್ ಆಗಿ ಮೂಳೆಗಳು ಸವಿತ ಕಂಡು ಬರ್ತಾ ಇರುತ್ತೆ. ಸೊ ಬಟ್ ಏನಾಗುತ್ತೆ ಅಂತಂದ್ರೆ ನವ ಡೇಸ್ ನಾವು ನೋಡಿದಾಗ 20-30 ಏಜ್ ಅಲ್ಲಿ ಇವರು ಕೂಡ ಮೂಳೆ ಸವಿತ ಇದೆ ಅಂತ ಕೂಡ ತಿಳಿಸ್ತಾ ಇರ್ತಾರೆ. ಇದು ಇನ್ಫ್ಲಾಮೇಷನ್ ಅಂತ ತಿಳಿಸ್ತಾ ಬರಬಹುದು ಅಥವಾ ಡೆಫಿಷಿಯನ್ಸಿ ಕ್ಯಾಲ್ಸಿಯಂ ಕೊರತೆಗಳಿಂದ ಅಂತ ತಿಳಿಸಬಹುದು ಅಥವಾ ಟೊಳ್ಳು ಅಂತ ಹೇಳ್ತೀವಿ, ಆಸ್ಟಿಯೋಪೊರೋಸಿಸ್ ಅಂತ ಹೇಳ್ತಾ ಹೋಗ್ತೀವಿ. ಅಷ್ಟೊಂದು ನ್ಯೂಟ್ರಿಷನ್ ಸಿಗ್ತಾ ಇಲ್ಲ ನಮ್ಮ ಬೋನ್ಸ್ ಗಳಿಗೆ, ಕ್ಯಾಲ್ಸಿಯಂ ಸಪ್ಲಿಮೆಂಟ್ರಿ ಸಿಗ್ತಾ
ಇಲ್ಲ ಅಂದಾಗ ಕೂಡ ಮೂಳೆಗಳು ಸವಿಯೋದು ಖಂಡಿತ, ಅದರಿಂದನು ಅರ್ಥರೈಟಿಸ್ ಅಥವಾ ಸಂಧಿವಾತ ಬರೋ ಚಾನ್ಸಸ್ ತುಂಬಾನೇ ಜಾಸ್ತಿ ಇದೆ ಅಂತ ತಿಳ್ಕೊಬಹುದು. ಮೇಡಮ್, ಇನ್ನು ಮರಗಟ್ಟುವಿಕೆ ಹೆಚ್ಚಾಗಿ ಕೂತ್ಕೊಂಡ್ ಬಿಟ್ರೆ ಅಲ್ಲೂ ಕೂಡ ಒಂದಿಷ್ಟು ಮರಗಟ್ಟುವುದು, ಓಡಾಡ್ಲಿಕ್ಕೆ ಆಗೋದಿಲ್ಲ, ಇದು ಕೂಡ ಆರ್ಥರೈಟಿಕ್ಸ್ ಹೇಗೆ? ಖಂಡಿತ, ಯಾಕಂತಂದ್ರೆ ಇವಾಗ ನಾನು ಹೇಳಿದೆ ಇಟ್ ಈಸ್ ಡಿಪೆಂಡ್ ಆನ್ ಪ್ರೊಫೆಷನ್, ಜಾಬ್ ಅಕ್ಯುಪೇಷನ್ ಅಂತ ಹೇಳ್ಬೋದು. ಅಕ್ಯುಪೇಷನ್ ಹಜಾರ್ಡ್ಸ್ ಅಲ್ಲಿ ನಾವು ನೋಡಿದಾಗ ಅಂದ್ರೆ ಅವರು ಯಾವುದೇ ಕೆಲಸ ಮಾಡುವಂತ ರೀತಿ ಆಗಿರ್ಬೋದು. ಇವಾಗ ನಾವು ಲಾಂಗ್ ಸಿಟ್ಟಿಂಗ್ ಅಂತ ನಾನು ತಿಳಿಸಿದೆ, 8 to 10 hours ಲಾಂಗ್ ಸಿಟ್ಟಿಂಗ್ ಕೂತ್ಕೊಂಡೇ ಕೆಲಸ ಮಾಡ್ತಾ ಇರ್ತಾರೆ, ಸ್ಟಿಫ್ನೆಸ್ ಅನ್ನೋದು ಹುಟ್ಕೊಳ್ತಾ ಹೋಗುತ್ತೆ, ರಿಸ್ಟ್ರಿಕ್ಟೆಡ್ ಮೂಮೆಂಟ್ಸ್ ಅನ್ನೋದು ಹೊರತಾ ಹೋಗುತ್ತೆ. ಅಂದರೆ ಸೊ ಮೂಮೆಂಟೇ ಆಗೋದಿಲ್ಲ ಜಾಯಿಂಟ್ಸು, ಸ್ಟಿಫ್ನೆಸ್ ಕೂಡ ಬಂದ್ಬಿಡುತ್ತೆ. ಆ ಜಾಯಿಂಟ್ಸ್ ಮೇಲೆ ಪೇನ್ ಅನ್ನೋದಕ್ಕಿಂತ ಹೆಚ್ಚಾಗಿ ಸ್ಟಿಫ್ನೆಸ್ಸು, ಮೂಮೆಂಟ್ ಮಾಡೋಕ್ಕಾಗೋದಿಲ್ಲ, ಹೀಟ್ನೆಸ್ ಬರುವಂಥದ್ದು, ಟೆಂಡರ್ನೆಸ್ ಬರುವಂಥದ್ದು, ಸ್ವಲ್ಪ ಎದ್ದು ನಡೆದಾಗ ಕೂಡ ಅಷ್ಟೊಂದು ನಾರ್ಮಲ್ ಆಗಿ ಅವರು ಮೂವ್ ಆಗ್ತಾ ಇರಲ್ಲ. ಸೊ ಲಾಂಗ್ ಸ್ಟ್ಯಾಂಡಿಂಗ್ ಅಂದರೆ ಈ ಸುಮಾರು ಹೊತ್ತು ಕೆಲಸ ಮಾಡ್ತಾ ಇದ್ದಾರೆ ನಿಂತ್ಕೊಂಡು, 10 to 15 years ಇಂದ ಅವ್ರ ವರ್ಕ್ ಕೂಡ ಅದೇ ಇದೆ, ಆ ಜಾಬೇ ಮಾಡ್ತಿದ್ದಾರೆ ಅಂದಾಗ ಖಂಡಿತ ಈ ಸ್ಟಿಫ್ನೆಸ್, ಮರುಗಟ್ಟುವಿಕೆ ಅನ್ನೋದು ಕೂಡ ಹುಟ್ಕೊಳ್ತಾ ಹೋಗುತ್ತೆ ಅಂತ ತಿಳಿಸ್ಬೋದು. ಮೇಡಮ್, ಇನ್ನು ಏಟು ಬಿದ್ದಾಗ ಊದಿಕೊಳ್ಳುತ್ತೆ, ಅಲ್ಲೂ ಕೂಡ ಮೂಳೆಗೆ ಫ್ರಾಕ್ಚರ್ ಆಗೋದು, ಅದೆಲ್ಲವೂ ಕೂಡ ಹೇಗೆ ಅದನ್ನೆಲ್ಲ ಹೇಗೆ ಅಂದ್ರೆ ಕಂಟಿನ್ಯೂ ಆಗಿ ನೋವು ಕಾಣಿಸ್ಕೊಳ್ತಾ ಇರುತ್ತೆ, ಅದಕ್ಕೆಲ್ಲ ಹೇಗೆ ಉಪಶಮನ ಅಂತ ಹೇಳಿ? ಇವಾಗ ಟ್ರಾಮಾ ಅಂತ ಹೇಳ್ತೀವಿ ನಾವು, ಅಂದ್ರೆ ಆಕ್ಸಿಡೆಂಟ್ಸ್ ಆಗಿರ್ಬೋದು, ಪೆಟ್ಟು ಬಿದ್ದಿರೋದ್ರಾಗಿರ್ಬೋದು, ಸೊ ಪಾಸ್ ಹಿಸ್ಟ್ರಿ ಆಗಿರ್ಬೋದು, ಸುಮಾರು ಹೊತ್ತು ಏನಾಗಿರುತ್ತೆ ಅಂದ್ರೆ ಸ್ಪ್ರೇನ್ ಆಗುವಂಥದ್ದು. ಸ್ಪ್ರೇನ್ ಆದಾಗ ಬರೀ ನಮ್ಮ ಮೂಳೆಗಳಿಗೆ ಏನು ಆಗಿರೋದಿಲ್ಲ, ಜಸ್ಟ್ ನಮಗೆ ಮಸಲ್ಸ್ ನರ್ವ್ಸ್ಗಳಿಗೆ ಪೆಟ್ಟಾಗಿರ್ತಾ ಇರುತ್ತೆ. ವಿದಿನ್ ಅ ಮಂತ್, 15 days ಇಂದ 1 month ವರೆಗೆ ಅದು ನಾರ್ಮಲ್ ಆಗಿ ಆ ಪೇನ್ ರಿಲೀಫ್ ಆಗ್ತಾ ಬರುತ್ತೆ ವಿಥೌಟ್ ಎನಿ ಮೆಡಿಕೇಶನ್ಸ್. ಅದು ಒಂದು ವೇಳೆ ಕ್ರಾನಿಕ್ ಆದರೆ, ಅಂದರೆ ಸುಮಾರು 10 ವರ್ಷಗಳ ಹಿಂದೆ ನಾನು ಇಟ್ಟು ಪೇಟು ಬಡದಿತ್ತು ಅಥವಾ ಆಕ್ಸಿಡೆಂಟ್ಸ್ ಆಗಿತ್ತು ಅಂದಾಗ, ಮುಂದೆ ಬರೋ ದಿನಗಳಲ್ಲಿ ಅವರಲ್ಲಿ ಇಮ್ಯುನಿಟಿ ಅನ್ನೋದು ಅಂದರೆ ರೋಗ ನಿರೋಧಕ ಶಕ್ತಿ ಅನ್ನೋದು ಕಡಿಮೆ ಇದ್ದಾಗ ಅಥವಾ ಅವರ ಬೋನ್ಸ್ ವೀಕ್ ಇದ್ದಾಗ ಖಂಡಿತ ಆ ಸಮಸ್ಯೆಗಳು ಮತ್ತೆ ರೀಅಕರೆಂಟ್ ಆಗೋ ಚಾನ್ಸಸ್ ತುಂಬಾನೇ ಜಾಸ್ತಿ ಇರುತ್ತೆ ಅಂತ ಕೂಡ ತಿಳಿಸ್ತಾ ಬರ್ತೀನಿ. ಮೇಡಮ್, ಇನ್ನು ಒಂದಿಷ್ಟು ಮಂದಿ ಸರ್ಜರಿ ಆಗಿರುತ್ತೆ, ಸರ್ಜರಿ ಆದಂತ ಸಂದರ್ಭ ಅವರಿಗೂ ಕೂಡ ಪದೇ ಪದೇ ಕಾಣಿಸ್ಕೊಳ್ಳುತ್ತೆ, ಕ್ಲಿಯರ್ ಆಗಿರುತ್ತೆ ಮೂಳೆ ಜಾಯಿಂಟ್ ಆಗಿರುತ್ತೆ, ಆದ್ರೂ ಕೂಡ ಪದೇ ಪದೇ ನೋವು ಯಾಕೆ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿ? ಇವಾಗ ಸುಮಾರು ನೀವು ಡಿಸೀಸ್ ಅಲ್ಲಿ ನೋಡ್ಬೋದು, ಸರ್ಜರಿಗೆ ಏನಕ್ಕೆ ಹೋಗ್ತಾರೆ ಅಂತಂದ್ರೆ, ಸೊ ಏನು ರೀಪ್ಲೇಸ್ಮೆಂಟ್ ಥೆರಪಿ, ಸುಮಾರು ಕೆಲಸನೇ ಮಾಡ್ತಾ ಇಲ್ಲ, ಮೂಳೆಗಳು ಸವಿತಾ ಇದೆ, ಸ್ಪೇಸ್ ಕಡಿಮೆ ಆಗಿದೆ ಅಥವಾ ಫ್ರಾಕ್ಚರ್ಸ್ಗಳ ಆಗಿದೆ ಅಂದಾಗ ಸರ್ಜರಿಗೆ ಹೋಗ್ತಾರೆ. ಸೊ ಸರ್ಜರಿ ಮಾಡ್ಕೊಳ್ಳೋದ್ರಿಂದ ಸೊ ಅದಕ್ಕೆ ಪರ್ಮನೆಂಟ್ ಪರಿಹಾರ ಇಲ್ಲ ಅಂತ ತಿಳಿಸ್ಬೋದು. ಯಾಕಂದ್ರೆ ಸೋ ಮೆನಿ ಡೇಸ್, 1 ವರ್ಷ ಅಥವಾ 6 ತಿಂಗಳು ಚೆನ್ನಾಗಿರ್ಬೋದು, ಬಟ್ ಆ ಸೆಪ್ಟಿಕ್ ಅರ್ಥರೈಟಿಸ್ ಅಂತ ಕೂಡ ನಾವು ಕರಿತಾ ಬರ್ತೀವಿ. ಸೆಪ್ಟಿಕ್ ಅರ್ಥರೈಟಿಸ್ ಅಂದ್ರೆ ಸ್ವಲ್ಪ ದಿನಗಳಾದ್ಮೇಲೆ ಸೊ ಇನ್ಫೆಕ್ಷನ್ ಆಗುವಂಥದ್ದು, ಸೊ ಆ ಜಾಗದಲ್ಲೇ ಕೂಡ ಇನ್ಫೆಕ್ಷನ್ ಬರುವಂಥದ್ದು, ಫ್ರಾಕ್ಚರ್ ಆಗೋ ಕಂಡೀಷನ್ಗಳಲ್ಲಿ ಮತ್ತೆ ಪದೇ ಪದೇ ಫ್ರಾಕ್ಚರ್ ಆಗುವಂಥದ್ದು, ಬ್ರೂಸ್ ಆಗುವಂಥದ್ದು ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಸೊ ಸರ್ಜರಿ ಕಾಲಲ್ಲಿ ಕಾಂಪ್ಲಿಕೇಶನ್ಸ್ ನಾವು ತುಂಬಾನೇ ಜಾಸ್ತಿ ನೋಡ್ತಾ ಬರ್ಬೋದು. ಇನ್ನು ಮೇಡಮ್, ಜಡ ಜೀವನ ಶೈಲಿ ಕೂತ್ಕೊಂಡೇ ಇರೋದು, ನೀವು ಅವಾಗಲೇ ಹೇಳ್ತಾ ಇದ್ರಿ ಪ್ರೊಫೆಷನ್ ಮೇಲೆ ಹೋಗುತ್ತೆ ಅಂತ ಹೇಳಿ, ಅದರಿಂದಲೂ ಕೂಡ ಈ ಆಥರೈಟಿಸ್ ಅನ್ನೋದು ಬರೋದಿರುತ್ತಲ್ಲ ಮೇಡಮ್, ಹೇಗೆ ಅಂತ ಹೇಳಿ? ಹೌದು ಖಂಡಿತ, ಯಾಕಂತಂದ್ರೆ ಸುಮಾರು ನವರ್ಡೇಸ್ ನಾವು ಲೈಫ್ ಸ್ಟೈಲ್ ಮೇಲೇನೆ ಡಿಪೆಂಡ್ ಆಗಿದೆ ಅಂತ ಕೂಡ ತಿಳಿಸ್ತಾ ಬರ್ಬೋದು. ನವರ್ಡೇಸ್ ಸುಮಾರು ಸಮಸ್ಯೆಗಳು ನೀವು ನೋಡಿದಾಗ ಡಯಾಬಿಟಿಕ್ ಆಗಿರ್ಬೋದು, ಅರಟಿಸು, ಥೈರಾಯ್ಡು, ಆಲ್ ದ ಸಿಮ್ಟಮ್ಸ್ ನವ ಡೇಸ್ ಬರ್ತಾ ಇರೋದೇ ನಮ್ಮ ಲೈಫ್ ಸ್ಟೈಲಿಂದ, ಖಂಡಿತ ಕೂತ್ಕೊಂಡು ಕೆಲಸ ಮಾಡೋದ್ರಿಂದನೂ ಬರ್ತಾ ಇರುತ್ತೆ. ಆ್ಯಂಡ್ ಏನು ಅಂತಂದರೆ, ಈ ಪ್ರೊಫೆಷನ್ ನಾವು ಏನು ಕೂತ್ಕೊಂಡು ಕೆಲಸ ಮಾಡ್ತಾ ಇರ್ತೀವಿ ಅದ್ರ ಜೊತೆಗೆ ನಮಗೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಕೂಡ ಇದ್ರೂ ಕೂಡ ತುಂಬಾ ಒಳ್ಳೆಯದು, ಅಥವಾ ಅದನ್ನು ಅವಾಯ್ಡ್ ಮಾಡ್ಬೋದು ಅಂತ ಕೂಡ ತಿಳಿಸ್ಬೋದು. ಇನ್ನು ಸಾಮಾನ್ಯವಾಗಿ ಆರ್ಥರೈಟಿಸ್ ಅಂತ ಹೇಳಿದ್ರೆ ಕೀಲು ನೋವು ಹಾಗೆ ಸಂಧಿವಾತ ಎಲ್ಲ ಅಂತ ಹೇಳ್ತೀವಿ, ಎಲ್ಲದಕ್ಕೂ ಕೂಡ ಒಂದೇ ರೀತಿ ಚಿಕಿತ್ಸೆನ? ನೋವು ಅಂತ ಹೇಳಿದ್ರೆ ಸಂಧಿ, ಮೊಣಕಾಲು ಎಲ್ಲವೂ ಕೂಡ ಕಂಡು ಬರುತ್ತೆ, ಒಂದೇ ಚಿಕಿತ್ಸೆನ ಹೇಗೆ ಅಂತ ಹೇಳಿ? ಹೇಗಿರುತ್ತೆ ಅಂತಂದ್ರೆ, ಇವಾಗ ಜಾಯಿಂಟ್ ಪೇನ್ ಅಂದಾಗ ಸಂಧಿವಾತ, ಸೊ ಜಾಯಿಂಟ್ಸ್ ಗಳಲ್ಲೇ ಬರುವಂತದ್ದು ನೋವು. ಸೊ ಪೇನ್ ರಿಲೀಫ್, ಇವಾಗ ಇಂಗ್ಲಿಷ್ ಮೆಡಿಸಿನ್ ಅಲ್ಲಿ ಇವಾಗ ನೀವು ನೋವು ಬಂದಾಗ ನೀವು ನೋವಿನ ಮಾತ್ರೆ ತಗೊಂಡು ನೋವು ಉಪಶಮನ ಮಾಡ್ಕೊಳ್ಬಹುದು. ಸೊ ಅದು ಎಷ್ಟು ದಿನ ಇರುತ್ತೆ ಅಂದ್ರೆ 1 ವಾರ ಅಥವಾ 15 ದಿನ ಇರ್ತಾ ಹೋಗುತ್ತೆ. ಆಮೇಲೆ ಮತ್ತೆ ಅದೇ ಪದೇ ಪದೇ ಕಂಟಿನ್ಯೂ ನಿಮಗೆ ಪೇನ್ ಬರ್ತಾ ಇರುವಂತದ್ದು ಕೂಡ ಆಗ್ತಾ ಬರ್ಬೋದು. ಆದ್ರೆ ಹೋಮಿಯೋಪತಿಯಲ್ಲಿ ಆ ರೀತಿ ಚಿಕಿತ್ಸೆ ಇರೋದಿಲ್ಲ, ಇಂಡಿವಿಜುವಲೈಸೇಷನ್ ಮೇಲೆ ಹೋಗ್ತಾ ಹೋಗ್ತೀವಿ ನಾವು. ಅಂದ್ರೆ ಯಾವ ತರದ ಪೇನ್ ಇದೆ ಅಥವಾ ಯಾವ ಟೈಪ್ಸ್ ಆಫ್ ಪೇನ್, ಯಾವ ಡಿಸೀಸ್ ಪ್ರೋಗ್ರೆಷನ್ ಅಲ್ಲಿ ಇದೆ, ಯಾವ ಕಂಡೀಷನ್ ಅಲ್ಲಿ ಇದೆ ಅನ್ನೋದು ತಿಳ್ಕೊಳ್ಳೋದು ತುಂಬಾನೇ ಮುಖ್ಯ ಅಂತ ಕೂಡ. ಕಾಲರ್ ಇದ್ದಾರೆ ಮೇಡಮ್, ತುಮಕೂರಿಂದ ಶೇಖರಯ್ಯ ಅಂತ ಹೇಳಿ. ನಮಸ್ಕಾರ ಶೇಖರಯ್ಯ ಅವರೇ. ನಮಸ್ಕಾರ ಸರ್. ಡಾಕ್ಟರ್ ಮಾತನಾಡಿ ಶೇಖರಯ್ಯ ಅವರೇ. ಮೇಡಮ್ ಅವರೇ, ನಮ್ಮ ಮಾವ ಅವರಿಗೆ ಒಬ್ಬರಿಗೆ ಮಂಡಿ ನೋವು ಇತ್ತು, ಪೇನ್. ಓಕೆ. ನಮ್ಮಲ್ಲಿ ಇಲ್ಲಿ ಏನ್ ಹೇಳ್ತಾರೆ ಲೋಕಲ್ ಡಾಕ್ಟರ್, ಅದು ಮಧ್ಯದಲ್ಲಿ ಇರೋದು ಜೆಲ್ ಖಾಲಿ ಆಗಿರುತ್ತೆ ಅಂತ ಹೇಳ್ತಾರೆ. ಹೌದು ಹೌದು. ಹಂಗಾಗಿ ಮೂಳೆ ಇದಾಗಿರುತ್ತೆ ಅಂತ ಹೇಳ್ತಾರೆ. ನಾವೇನ್ ಮಾಡೋದಂದ್ರೆ ವೆಸ್ಟೀಜ್ ಅಂತ ಒಂದು ಕಂಪ್ನಿ ಇತ್ತು. ಓಕೆ. ಅದರಲ್ಲಿ ಸಪ್ಲಿಮೆಂಟ್, ಅದೇ ನೀವ್ ಹೇಳಿದ್ರಲ್ಲ ಇವಾಗ, ಅದೇ ಸಪ್ಲಿಮೆಂಟ್, ಫುಡ್ ಸಪ್ಲಿಮೆಂಟ್ ಅಂತ. ಎಸ್ ಎಸ್ ಹೌದು.
ಅದು ಕ್ಯಾಲ್ಸಿಯಂ ಮತ್ತೆ ಗ್ಲುಕೋಸ್ ಮೇನ ಕೊಜ್ಜಿ ಅದು ಒಂದ್ ಸ್ವಲ್ಪ ಹುಷಾರಾಗಿದೆ, ಅದು ಪರವಾಗಿಲ್ವಾ ನಿಮ್ಗೆ ಏನನ್ಸುತ್ತೆ ಮೇಡಮ್ ಅವರು? ಓಕೆ, ಖಂಡಿತ. ಏನಾಗುತ್ತೆ ಅಂದ್ರೆ ಇವ್ರೆ, ಏಜ್ ಆದ್ಮೇಲೆ ನಿಮ್ಗೆ ಜೆಲ್ ಅಂತ ಏನ್ ಹೇಳಿದ್ರೆ ನೋಡಿ, ಸೈನೋವಿಲ್ ಫ್ಲೂಡ್ ಅಂತೀವಿ, ಅದು ಇದ್ರೇನೆ ನಮ್ಮ ಜಾಯಿಂಟ್ಸ್ ಮೂವ್ಮೆಂಟ್ ಆಗ್ತಾ ಇರುತ್ತೆ ನಾರ್ಮಲ್ ಆಗಿ. ಸೊ ಅದು ಯಾವಾಗ ಡ್ರೈ ಆಗುತ್ತೆ, ಒಣಗ್ತಾ ಹೋಗುತ್ತೆ ನೋಡಿ, ಖಂಡಿತ ಅಲ್ಲಿ ಸ್ಪೇಸ್ ಬಿಡುತ್ತೆ, ಮತ್ತೆ ನಿಮ್ಗೆ ಪ್ರತಿಯೊಂದು ಕಂಪ್ಲೇಂಟ್ಸ್ ಕಾಣಿಸ್ಕೊಳ್ಳುತ್ತೆ. ನೀವು ಸಪ್ಲಿಮೆಂಟ್ರಿ ಕ್ಯಾಲ್ಸಿಯಂ ಏನ್ ತಗೊಳ್ತಿದ್ದೀರಾ ಖಂಡಿತ ಕಂಟಿನ್ಯೂ ಮಾಡಕ್ ಹೇಳಿ. ಬಟ್ ಲಾಂಗ್ ಸಪ್ಲಿಮೆಂಟರಿ ಕ್ಯಾಲ್ಸಿಯಂ ನೀವು ತಗೊಳ್ತಾ ಇದ್ರು ಕೂಡ ದೇಹಕ್ಕೆ ಬೇರೆ ತರದ ರಿಯಾಕ್ಷನ್ಸ್ ಗಳು ಬರ್ತಾ ಇರುತ್ತೆ, ಅವ್ರ ಬಾಡಿಗೆ ತಕ್ಕಂಗೆ ಕೂಡ ಇರಲ್ಲ. ಯಾಕಂತಂದ್ರೆ ತುಂಬಾ ಸುಮಾರು 1 ವರ್ಷ 2 ವರ್ಷ ನೀವು ಕ್ಯಾಲ್ಸಿಯಂ ಸಪ್ಲಿಮೆಂಟರಿ ತಗೊಳ್ತಿದ್ದೀರಾ ಅಂದ್ರೆ ಮುಂದೆ ಬರೋ ಸೈಡ್ ಎಫೆಕ್ಟ್ಸ್ ಗಳು ಕೂಡ ತುಂಬಾನೇ ಜಾಸ್ತಿ ಇರುತ್ತೆ. ಸೊ ಅದಕ್ಕಿಂತ ನೀವು ನ್ಯಾಚುರಲ್ ಫುಡ್ ಇಂದಾನೆ ಸಪ್ಲಿಮೆಂಟರಿ ತಗೊಂಡ್ರೆ ತುಂಬಾ ಒಳ್ಳೇದು ಅಂತ ಕೂಡ ತಿಳಿಸಬಹುದು. ಓಕೆ ಶೇಖರಯ್ಯ ಅವರೇ, ಧನ್ಯವಾದ. ಇನ್ನು ಮೇಡಮ್, ನಾವು ಮಾತಾಡ್ತಾ ಇದ್ವಿ ಒಂದಿಷ್ಟು ವೈರಲ್ ಫೀವರ್ ಒಂದಿಷ್ಟು ಸೋಂಕಿನಿಂದಲೂ ಕೂಡ ಈ ನೋವೆಲ್ಲ ಕಾಣಿಸಿಕೊಡುತ್ತೆ, ಜ್ವರ ಗುಣ ಆಗಿರುತ್ತೆ, ಆದ್ರೆ ಪೇನ್ ಅಂದ್ರೆ ಕಾಲು ನೋವು ಕೈ ನೋವು ಇದೆಲ್ಲವೂ ಕೂಡ ಗಂಟುಗಳಲ್ಲಿ ನೋವು ಕಂಡು ಬರುತ್ತೆ, ಯಾಕೆ ಮೇಡಮ್ ಇದು ಅಂತ ಹೇಳಿ? ಸೋಂಕು ಅಂತ ಹೇಳಿದ್ರೆ ಅಂದ್ರೆ ಇಟ್ ಇಸ್ ನಾವು ವೈರಲ್ ಅರ್ಥ್ರೈಟಿಸ್ ಅಂತ ನಾವು ಕರಿತಾ ಬರ್ತೀವಿ ಅದನ್ನ. ವೈರಲ್ ಅರ್ಥ್ರೈಟಿಸ್ ಅಂದಾಗ ನೀವು ನೋಡಿರ್ಬೋದು, ಎಕ್ಸಾಂಪಲ್ ಆಗಿ ಚಿಕನ್ ಗುನೆ ಆಗಿರ್ಬೋದು, ಸ್ವೈನ್ ಫ್ಲೂ ಆಗಿರ್ಬೋದು, ಸುಮಾರು ವೈರಲ್ ಫೀವರ್ಗಳಾಗಿರ್ಬೋದು. ಸೊ ಸಾಮಾನ್ಯವಾಗಿ ಬರ್ತಾ ಇರುತ್ತೆ 1 ವಾರ 15 ಡೇಸ್. ಸೊ ಜ್ವರ ಕಡಿಮೆ ಆಗಿದೆ ಅಂತ ನಾವು ಅವಾಯ್ಡ್ ಮಾಡ್ತಾ ಬರ್ತೀವಿ, ಆಂಟಿಬಯೋಟಿಕ್ ತಗೊಳ್ತೀವಿ. ಸ್ವಲ್ಪ 3 ಮಂತ್ಸ್ 4 ಮಂತ್ಸ್ ಆದ್ಮೇಲೆ ಏನಾಗುತ್ತೆ ಅಂತಂದ್ರೆ ಆ ಇನ್ಫೆಕ್ಷನ್ಸ್ ಅಂದ್ರೆ ವೈರಲ್ ಇನ್ಫೆಕ್ಷನ್ ಇದು ಲಾಂಗ್ ಸ್ಟ್ಯಾಂಡಿಂಗ್ ಅಲ್ಲೇ ಇರ್ತಾ ಇರುತ್ತೆ. ಸೊ ಇಮ್ಯುನಿಟಿ ಲೋ ಇದ್ದಾಗ ಆ ಲಾಂಗ್ ಸ್ಟ್ಯಾಂಡಿಂಗ್ ಅನ್ನೋದು ನಿಮ್ಗೆ ಹೆಚ್ಚಾಗಿ ವೈರಲ್ ಆಗಿ ಪರಿವರ್ತನೆ ಆಗಿ ನಿಮಗೆ ಜಾಯಿಂಟ್ ಪೇನ್ಸ್ ಬರುವಂತ ಚಾನ್ಸಸ್ ತುಂಬಾನೇ ಜಾಸ್ತಿ ಇರುತ್ತೆ ಅಂತ ತಿಳಿಸಬಹುದು. ಇನ್ನು ಮೇಡಮ್, ನಿಮ್ ಹೇಳ್ತಾ ಇದ್ರಿ ನೋವಿನ ಮಾತ್ರೆ ತಗೊಳ್ತಾರೆ, ಪೇನ್ ಕಿಲ್ಲರ್ ಅನ್ನ ತಗೊಳ್ತಾರೆ, ಅದರಿಂದ ಪೇನ್ ಕಡಿಮೆ ಆಗುತ್ತೆ, ನೋವು ಕಡಿಮೆ ಆಗುತ್ತೆ, ಆದ್ರೆ ಅದು ಬಾಡಿಗೆ ಎಷ್ಟು ತೊಂದರೆ ಆಗುತ್ತೆ, ಪದೇ ಪದೇ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ಗಳನ್ನು ತೆಗೆದುಕೊಳ್ತಾ ಇದ್ರೆ ಏನಾಗುತ್ತೆ ಅಂತ ಹೇಳಿ? ಸುಮಾರು ಕೇಸಲ್ಲಿ ನಾವು ನೋಡಿರ್ಬೋದು ಲಾಂಗ್ ಸ್ಟ್ಯಾಂಡಿಂಗ್, ಸೊ 5-10 ಇಯರ್ಸ್ ಇಂದಾನೇ ಪೇನ್ ಕಿಲ್ಲರ್ಸ್ ತಗೊಳ್ತಾ ಇರ್ತಾರೆ, ಸಪ್ಲಿಮೆಂಟ್ರಿ ತಗೊಳ್ತಾ ಇರ್ತಾರೆ. ಸೊ ಬರ್ತಾ ಬರ್ತಾ ಜಾಯಿಂಟ್ ಪೇನ್ ವರ್ಸ್ಟೇ ಆಗ್ತಾ ಹೋಗುತ್ತೆ ಹೊರತು ಅದು ಕಡಿಮೆ ಆಗ್ತಾ ಇರಲ್ಲ, ಆದರೂ ಪೇನ್ ಕಿಲ್ಲರ್ಸ್ ತಗೊಳ್ತಾನೆ ಇರ್ತಾರೆ. ಸೊ ಅದರಿಂದ ಎಷ್ಟೋ ಜನರಲ್ಲಿ ಕಿಡ್ನಿ ಸ್ಟೋನ್ಸ್ಗಳಾಗಿರ್ಬೋದು, ಸ್ಕಿನ್ ಪ್ರಾಬ್ಲಮ್ಸ್ಗಳಾಗಿರ್ಬೋದು, ಬೇರೆ ಹಾರ್ಟ್ ಪ್ರಾಬ್ಲಮ್ಸ್ಗಳಾಗಿರ್ಬೋದು, ಸುಮಾರು ಸಮಸ್ಯೆಗಳನ್ನ ನೋಡ್ತಾ ಬರ್ತೀವಿ. ಸೊ ಪ್ರತಿಯೊಂದು ಪೇಷಂಟ್ಸ್ಗೂ ಇದು ಮೆಡಿಸಿನ್ ಇಂದಾನೆ ಆಗ್ತಾ ಇದೆ ಅನ್ನೋ ಇದು ಇರೋದಿಲ್ಲ. ಸೊ ಅಷ್ಟೊಂದು ಗಮನ ಹರಿಸೋದಿಲ್ಲ ಆ ರೀತಿ. ಸೊ ತುಂಬಾ ಸುಮಾರು ದಿನಗಳಾದ್ಮೇಲೆ ಕನ್ಸಲ್ಟೇಷನ್ ಮಾಡಿದಾಗ ಅದನ್ನು ತಿಳಿಸಿ ಹೇಳಿದಾಗ ಮಾತ್ರ ಗೊತ್ತಾಗುತ್ತೆ ಅಂತ ತಿಳಿಸಬಹುದು. ಓಕೆ ಡಾಕ್ಟರ್, ಒಂದು ಬ್ರೇಕ್ ತಗೊಳ್ತೀನಿ. ಖಂಡಿತ ಹೇಳ್ತಾ ಇದ್ರು ಒಂದಿಷ್ಟು ಅರ್ಥರೈಟಿಸ್ ಸಮಸ್ಯೆ ಅದ್ರ ಬಗ್ಗೆ ಹೇಳ್ತಾ ಇದ್ರು, ಹೇಗೆ ಯಾವ ರೀತಿಯಾಗಿ ಬರುತ್ತೆ ಅನ್ನೋದ್ರ ಕುರಿತಾಗಿ. ನೀವು ಕೂಡ ಡಾಕ್ಟರ್ ಜೊತೆಯಲ್ಲಿ ಮಾತನಾಡಬಹುದು, ನಮ್ಮ ನಂಬರ್ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅದಕ್ಕೆ ಕರೆ ಮಾಡಬಹುದು, ನಿಮ್ಗೇನಾದ್ರೂ ಸಮಸ್ಯೆ ಇದ್ರು ಕೂಡ ಮಾತನಾಡಬಹುದು, ಹಾಗೆ ಇವರನ್ನ ನೇರವಾಗಿ ಕೂಡ ಭೇಟಿ ಮಾಡಬಹುದು. ಅವರ ಎಲ್ಲಿ ಹಾಸ್ಪಿಟಲ್ ಇದೆ, ಹೋಮಿಯೋಪತಿ ನಮ್ಮ ಹೋಮಿಯೋಪತಿಯ ಆಸ್ಪತ್ರೆ ಎಲ್ಲಿದೆ ಅದರನ್ನು ಕೂಡ ನಾವು ತಿಳಿಸ್ತೀವಿ, ಮತ್ತಷ್ಟು ಜನರ ಜೊತೆ ಮಾತನಾಡೋಣ ಚಿಕ್ಕ ಬ್ರೇಕ್ ಆದ್ಮೇಲೆ. ಮಡಿಕೇರಿ ಕೊಚ್ಚಿ ಹೋದ್ರು ಕಾನನ ಸೇಫ್, ವನ್ಯಜೀವಿಗಳಿಗೆ ಸಿಕ್ಕಿತ್ತು ವಿಕೋಪದ ಮುನ್ಸೂಚನೆ, ರಕ್ಕಸ ಜಲ ಪ್ರಳಯದಿಂದ ಪ್ರಾಣಿಗಳು ಸುರಕ್ಷಿತ, ದುರಂತದ ಸುಳಿವು ನೀಡಿದ್ದ ಸೂಕ್ಷ್ಮ ಗ್ರಹಣ ಶಕ್ತಿ. ಅಭಯಾರಣ್ಯ ಸೇಫ್ ವೀಕ್ಷಿಸಿ ರಾತ್ರಿ 9:30. ಮರಿಲಕ್ಷ್ಮಿಯರಿಗೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬ, ಸಿನಿಮಾಸಿಕರಿಗೆ ಮಾತ್ರ ಅದ್ದೂರಿ ಜಾತ್ರೆ. ಮೇ 1ಕ್ಕೆ ಲೈಫ್ ಜೊತೆ ಒಂದು ಸೆಲ್ಫಿ ಬೇಕಾ? ಒಂದಿಲ್ಲ ಎರಡಲ್ಲಾಗೆ ಮುಕ್ತಿ ಸಿಗುತ್ತಾ? ಎಲ್ಲ ಧೂಳಿಪಟ ಮಾಡೋಕೆ ಬರ್ತಿದ್ದಾರೆ ಫೇಮಸ್ ಕವಿ. ಯಾವುದು ನೋಡುವುದು, ಯಾವುದು ದುಡಿಯೋದು ಸ್ವಾಮಿ? ಸಿನಿ ಕಹಾನಿ ವೀಕ್ಷಿಸಿ ಇಂದು ಸಂಜೆ 7:30. ವಿರಾಮದ ಬಳಿಕ ಹೆಲ್ತ್ ಈಸ್ ವೆಲ್ತ್ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಡಾಕ್ಟರ್, ನಾವು ಮಾತನಾಡ್ತಾ ಇದ್ವಿ ಈ ಟ್ಯಾಬ್ಲೆಟ್ ನೋವು ಬಂದಾಗ ನೋವಿನ ಮಾತ್ರೆ ತೆಗೆದುಕೊಳ್ಳೋದು ಎಷ್ಟು ಒಳ್ಳೆಯದು ಅಂತ ಹೇಳಿ.
ಹೌದು, ಯಾಕಂತಂದ್ರೆ ಸುಮಾರು ನವ ಡೇಸ್ ಜನರೇಷನ್ ನೀವು ನೋಡಿದಾಗ ಸ್ವಲ್ಪ ನನಗೆ ಪೇನ್ ಬಂದಿದೆ ಅಂತ, ಖಂಡಿತ ಪೇನ್ ಕಿಲ್ಲರ್ ತಗೊಳ್ಳೋ ತುಂಬಾನೇ ಇಟ್ ಇಸ್ ಅ ಕಾಮನ್ ಆಗಿದೆ ಅಂತ ತಿಳಿಸ್ಬೋದು. ಯಾಕಂತಂದ್ರೆ ವಿಥೌಟ್ ಕನ್ಸಲ್ಟೇಷನ್, ಯಾವುದೇ ಡಾಕ್ಟ್ರಿಗೆ ಕನ್ಸಲ್ಟ್ ಆಗದೇನೆ ಸೆಲ್ಫ್ ಮೆಡಿಕೇಶನ್ ತಗೊಳ್ಳೋ ತುಂಬಾನೇ ನಡೀತಾ ಇದೆ, ಬಿಕಾಸ್ ಆಫ್ ಸಮ್ ಪೇನ್ ಅಂತ ಹೇಳ್ಬೋದು. ಸೊ ಮೆಡಿಕಲ್ ಶಾಪ್ ಹೋಗ್ತಾರೆ, ಪೇನ್ ಕಿಲ್ಲರ್ಸ್ ತಗೊಳ್ತಾರೆ. ಸೊ ಆಫ್ಟರ್ ದಟ್ ಏನಾಗುತ್ತೆ ಅಂದ್ರೆ ಅಡ್ವರ್ಸ್ ರಿಯಾಕ್ಷನ್ಸ್ಗಳಾಗ್ತಾ ಬರುತ್ತೆ. ಸೊ ಅದರಿಂದ ಬೇರೆ ತರದ ಕಾಂಪ್ಲಿಕೇಶನ್ಸ್ ಆಗೋ ಸಂಭವಗಳು ತುಂಬಾನೇ ಜಾಸ್ತಿ ಅಂತ ತಿಳಿಸಬಹುದು. ಮೇಡಮ್, ಇನ್ನು ಒಂದಿಷ್ಟು ಏನು ಬೆರಲ್ ಆಗಿರ್ಬೋದು ಅಥವಾ ನಮ್ಮ ದೇಹದ ಕೆಲವೊಂದಿಷ್ಟು ಭಾಗ ಓರೆ ಆಗೋದು, ಇದು ಕೂಡ ಅರ್ಥರೈಟಿಕ್ಸ್ ನ ಪರಿಣಾಮನ ಹೇಗೆ? ಖಂಡಿತ, ಯಾಕಂದ್ರೆ ನಾನು ಮುಂಚೆನೆ ತಿಳಿಸ್ದೆ ಟೈಪ್ಸ್ ಆಫ್ ಅರ್ಥರೈಟಿಸ್ ಅಂತ, ಅದರಲ್ಲಿ ರುಮ್ಯಾಟಾಯ್ಡ್ ಅರ್ಥರೈಟಿಸ್ ಅಂತ ನಾನು ತಗೊಂಡೆ. ಸೊ ಆ ರುಮ್ಯಾಟಾಯ್ಡ್ ಅರ್ಥರೈಟಿಸ್ ನೀವು ನೋಡಿದಾಗ ನಮ್ಮ ಜಾಯಿಂಟ್ಸ್ಗಳಾಗಿರ್ಬೋದು, ಹೆಬ್ಬೆರಳು ಅಥವಾ ಕೈ ಬೆರಳಾಗಿರ್ಬೋದು, ನಮ್ಮ ಕಾಲ್ ಬೆರಳಾಗಿರ್ಬೋದು, ಸೊ ಆಲ್ ಜಾಯಿಂಟ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಸೊ ಓರೆ ಆಕಾರ ಅಥವಾ ಆಕಾರ ವಿಚಿತ್ರವಾಗಿ ಆಗ್ತಾ ಹೋಗುತ್ತೆ, ಗಂಟು ಫಾರ್ಮೇಷನ್ ಆಗ್ತಾ ಹೋಗುತ್ತೆ ಅಥವಾ ಮೂಮೆಂಟ್ಸ್ ಆಗೋದಿಲ್ಲ. ಸೊ ಸ್ಟಿಫ್ನೆಸ್ ಅನ್ನೋದು ಹುಟ್ಕೊಳ್ತಾ ಹೋಗುತ್ತೆ. ಸೊ ಎಷ್ಟೋ ಜನ ಸ್ಟ್ರೇಟ್ ಕೂಡ ನಡೆಯೋದಿಲ್ಲ, ಸ್ಪೈನಲ್ ಕಾರ್ಡ್ ಅನ್ನೋದು ಕೂಡ ಬೆಂಡ್ ಆಗ್ತಾ ಹೋಗುತ್ತೆ. ಸೊ ಪ್ರತಿಯೊಂದು ಜಾಯಿಂಟ್ಸ್ಗಳು ಬೆಂಡ್ ಆಗೋ ಚಾನ್ಸಸ್ ತುಂಬಾನೇ ಜಾಸ್ತಿ ಇದೆ. ಇಟ್ ಈಸ್ ಅ ಟೈಪ್ ಆಫ್ ಆರ್ಥರೈಟಿಸ್ ಅಂತಾನೂ ತಿಳಿಸಬಹುದು. ಇನ್ನು ಬೆಂಡ್ ಆದಂತಹ ಏನು ನೀವು ಹೇಳ್ತಾ ಇದ್ರೆ ಬೆರಳು ಹಾಗೆ, ಅದನ್ನೆಲ್ಲ ಪುನಃ ಸರ್ಜರಿ ಮೂಲಕನೇ ಕ್ಯೂರ್ ಮಾಡ್ಬೇಕಾ ಅಥವಾ ಬೇರೆ ಏನಾದರೂ ಚಿಕಿತ್ಸೆ ಇರುತ್ತಾ? ಖಂಡಿತ ಇಲ್ಲ, ಯಾಕಂತಂದ್ರೆ ಇಟ್ ಈಸ್ ಇದು ರುಮ್ಯಾಟಾಯ್ಡ್ ಆರ್ಥರೈಟಿಸ್ ಅನ್ನೋದು ಆಟೋ ಇಮ್ಯೂನ್ ಡಿಸಾರ್ಡರ್. ಸೊ ಅದರಿಂದ ಯಾವುದೇ ತರದ ಸರ್ಜರಿ ಆಗಿರ್ಬೋದು, ಆಪರೇಷನ್ಸ್ ಗಳಾಗಿರ್ಬೋದು ಇರೋದಿಲ್ಲ. ಸೊ ಇದಕ್ಕೆ ಲೈಫ್ ಟೈಮ್ ಟ್ರೀಟ್ಮೆಂಟ್ ಅಂತ ಇರುತ್ತೆ, ಇಂಗ್ಲಿಷ್ ಮೆಡಿಸಿನ್ ಆಗಿರಬಹುದು ಅಥವಾ ಬೇರೆ ತರದ ಮೆಡಿಸಿನ್ಸ್ ಗಳಾಗಿರ್ಬೋದು. ಸೊ ಹೋಮಿಯೋಪತಿ ಚಿಕಿತ್ಸೆಯಲ್ಲಿ ಆ ರೀತಿ ಇರೋದಿಲ್ಲ. ಸೊ ಸಮ್ ಕೈಂಡ್ ಆಫ್ ಡ್ಯೂರೇಷನ್ ಒಳಗೆ ನಾವು ಹೋಗ್ತಾ ಹೋಗ್ತೀವಿ. ಆ ಡ್ಯೂರೇಷನ್ ಅಲ್ಲಿ ಇನಿಷಿಯಲ್ ಸ್ಟೇಜ್ ಇದ್ರೆ ಖಂಡಿತ ಅದನ್ನ ವಾಸಿ ಮಾಡಬಹುದು. ಸೊ ಫೈನಲ್ ಅಥವಾ ಥರ್ಡ್ ಸ್ಟೇಜ್ ಹೋಗಿ ಬಂದಿದ್ರೆ ಅದನ್ನ ಕೂಡ ಏನು ಟ್ರೀಟ್ಮೆಂಟ್ ಇಲ್ಲ ಅಂತ ಕೂಡ ತಿಳಿಸಬಹುದು. ಲೈಫ್ ಟೈಮ್ ಅದು ಇಂಗ್ಲಿಷ್ ಮೆಡಿಸಿನ್ ಮೇಲೆ ಉಳಿತಾ ಹೋಗುತ್ತಾರೆ, ಅಂದ್ರೆ ಸ್ಟೆರಾಯ್ಡ್ ಮೆಡಿಸಿನ್ಸ್ ಮೇಲೆ ಉಳಿತಾ ಹೋಗ್ತಾರೆ. ಆದ್ರೂ ಆ ಕಾಯಿಲೆ ಮಾತ್ರ ಡಿಸೀಸ್ ಪ್ರೋಗ್ರೆಷನ್ ನಡೀತಾನೆ ಇರುತ್ತೆ, ಹೆಚ್ಚಾಗ್ತಾನೆ ಇರುತ್ತೆ ಅಂತ ತಿಳಿಸಬಹುದು. ಮೇಡಮ್, ಇನ್ನು ಶಾಶ್ವತ ಪರಿಹಾರ ಅಂತ ಏನಾದ್ರೂ ಇಲ್ವಾ ಇದಕ್ಕೆ? ಪದೇ ಪದೇ ಕಾಣಿಸ್ತಾ ಇರುತ್ತೆ ನೋವು ಅಂತ. ಖಂಡಿತ ಇದೆ, ಯಾಕಂದ್ರೆ ಹೋಮಿಯೋಪತಿ ಚಿಕಿತ್ಸೆ ತಗೊಳ್ಳೋರು ಸುಮಾರು ಜನ ಇದ್ದಾರೆ ಅಥವಾ ಆರ್ಥರೈಟಿಸ್ಗೆ ಸುಮಾರು ದಿನ ಒಳಗಾದವ್ರು ಇದ್ದಾರೆ, ಸುಮಾರು ದಿನಗಳಾದ್ಮೇಲೆ ಕೂಡ ಹೋಮಿಯೋಪತಿ ಚಿಕಿತ್ಸೆ ಸ್ಟಾರ್ಟ್ ಮಾಡ್ಕೊಂಡವ್ರು ಇದ್ದಾರೆ. ಸೊ ಅಂಥವ್ರಲ್ಲಿ ನೀವು ನೋಡಿದಾಗ ಶಾಶ್ವತ ಪರಿಹಾರ ಇದೆ ಅಂತ ತಿಳಿಸ್ಬೋದು. ಯಾಕಂದ್ರೆ ಆರ್ಥರೈಟಿಸ್ ಅಲ್ಲಿ ಸುಮಾರು ವೆರೈಟೀಸ್ ಆರ್ಥರೈಟಿಸ್ ಇದೆ, ಟೈಪ್ಸ್ ಆಫ್ ಆರ್ಥರೈಟಿಸ್, ಎಲ್ಲಾನು ಅದರದೇ ತರದ ಆದ ಟೈಪ್ಸ್ಗಳು ಇರ್ತಾ ಹೋಗುತ್ತೆ. ಖಂಡಿತ ರುಮ್ಯಾಟಾಯ್ಡ್ ಆರ್ಥರೈಟಿಸ್ ಆಗಿರ್ಬೋದು, ವೈರಲ್ ಆರ್ಥರೈಟಿಸ್ ಆಗಿರ್ಬೋದು, ಇಟ್ ಇಸ್ ಅ ಲಾಂಗರ್ ಡ್ಯೂರೇಷನ್ ಅಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಹೋಗುತ್ತೆ. ಬಟ್ ಲೈಫ್ ಟೈಮ್ ತಗೊಳ್ಳೋದು ಅಂತ ಹೋಮಿಯೋಪತಿಯಲ್ಲಿ ಯಾವುದು ಇರೋದಿಲ್ಲ. ಸೊ ಒಂದು ಡ್ಯೂರೇಷನ್ಗೆ ಅವರು ಟ್ರೀಟ್ಮೆಂಟ್ಗೆ ಹೋದ್ರೆ ಖಂಡಿತ ಅದಕ್ಕೆ ಶಾಶ್ವತ ಪರಿಹಾರನ ಕೊಡ್ತಾ ಬರ್ಬೋದು. ಮೇಡಮ್, ಇನ್ನು ಮನೆಯಲ್ಲಿ ಯಾವ ರೀತಿಯಾಗಿ ಇದಕ್ಕೆ ಚಿಕಿತ್ಸೆಯನ್ನು ಮಾಡ್ಕೊಳ್ಬಹುದು, ಹಾಗೆ ಎಕ್ಸಸೈಸ್ಗಳಾಗಿರ್ಬೋದು, ಫಿಸಿಕಲ್ ಎಲ್ಲ ಹೇಗೆ ಅಂತ ಹೇಳಿ? ಸೊ ನಾವು ಈಗ ಹೋಮ್ ಮೇಡ್ ಅಂತ ಹೇಳ್ತೀವಿ ಅಂದ್ರೆ ಮನೆ ಮದ್ದುಗಳಾಗಿರ್ಬೋದು, ಎಷ್ಟೋ ಜನ ಆರ್ಥರೈಟಿಸ್ ಅಲ್ಲಿ ಮನೆ ಮದ್ದುಗಳನ್ನು ಮಾಡ್ತಾ ಇರ್ತಾರೆ ಅಥವಾ ಸುಮ್ಮನೆ ಸ್ವಲ್ಪ ನೋವು ಬಂದ್ರೂ ಕೂಡ ನೋವಿನ ಮಾತ್ರೆ ತಗೊಳ್ಳೋರು ಇರ್ತಾರೆ. ಸೊ ಅಕ್ಯೂಟ್ ಇದ್ದಾಗ, ಸಣ್ಣ ಕಾಯಿಲೆ ಇದ್ದಾಗ, ಸಣ್ಣ ಪ್ರಾಬ್ಲಮ್ ಇದ್ದಾಗ ಖಂಡಿತ ಮನೆ ಮದ್ದುಗಳು ಮಾಡ್ಕೊಳ್ಳೋದು ತುಂಬಾನೇ ಒಳ್ಳೇದು. ಇನ್ನೊಂದು ಏನು ಅಂತಂದ್ರೆ ಪ್ರಿವೆನ್ಷನ್ ತಗೊಳ್ಳೋದು ತುಂಬಾನೇ ಉತ್ತಮ ಅಂತ ಕೂಡ ತಿಳಿಸಬಹುದು. ಯಾಕಂತಂದ್ರೆ ಮನೆ ಮದ್ದುಗಳಂದಾಗ ನಾವು ಹೇಳ್ಬೋದು, ಸೊ ನೋವು ಬಂದಿದೆ, ಸೊ ಇದನ್ನು ಮಾಡಿ, ಹಾಟ್ ಫರ್ಮೆಂಟೇಷನ್ ಮಾಡಿ ಅಥವಾ ಕೋಲ್ಡ್ ಫರ್ಮೆಂಟೇಷನ್, ಸೊ ಹಾಟ್ ನೀರು ವಾಟರ್ ಬ್ಯಾಗ್ ಇಟ್ಕೊಂತ ಬನ್ನಿ ಅಥವಾ ಕೋಲ್ಡ್ ಥೆರಪಿ ಮಾಡ್ಕೊಳ್ತಾ ಬನ್ನಿ ಅಂತ ಕೂಡ ತಿಳಿಸ್ತಾ ಹೋಗ್ತೀವಿ. ಸೊ ಜಾಸ್ತಿ ತಾಮ್ರದ ಚಂಬಿಗೆಯಲ್ಲಿ ಕೂಡ ನೀರು ಇಟ್ಬಿಟ್ಟು ಅದನ್ನು ತಗೊಳ್ಳಿ ಅಂತ ಹೇಳ್ತೀವಿ. ಸೊ ಹಾಲು ತಗೊಳ್ಳುವಂಥದ್ದು, ನಾವು ಫುಡ್ ತಗೊಳ್ಳುವಂಥದ್ದು, ಸೊ ಇದನ್ನೆಲ್ಲ ಮೇಂಟೈನ್ ಮಾಡ್ತಾ ಬಂದರೂ ಕೂಡ ನಾವು ಅವಾಯ್ಡ್ ಮಾಡ್ತಾ ಬರ್ಬೋದು. ಇನ್ನು ಸಾಕಷ್ಟು ಜನ ನೋವು ಬಂದ ತಕ್ಷಣ ಈ ರೀತಿಯೆಲ್ಲ ಮನೆ ಮದ್ದೆಲ್ಲ ತೆಗೆದುಕೊಳ್ತಾರೆ, ಬರದೇ ಇರೋ ಹಾಗೆ ಯಾವ ರೀತಿಯಾಗಿ ಮನೆಯಲ್ಲಿ ಮಾಡ್ಕೊಳ್ಬೇಕು ಅಂತ ಹೇಳಿ? ಸೊ ಈಗ ಖಂಡಿತ ನವ ಡೇಸ್ ನಾವು ಬೋನ್ ವೀಕ್ನೆಸ್ ಅನ್ನೋದು ತುಂಬಾನೇ ನೋಡ್ತಾ ಇದ್ದೀವಿ. ಸೊ ಮೆನಿ ಸಪ್ಲಿಮೆಂಟ್ರೀಸ್ ನೋಡಬಹುದು ನೀವು ಮಕ್ಕಳಲ್ಲಿ ಕೊಡ್ತಾ ಇರ್ತಾರೆ. ಸೊ ಕ್ಯಾಲ್ಸಿಯಂ ಪೌಡರ್ ಆಗಿರ್ಬೋದು, ಐರನ್ ಪೌಡರ್, ಈ ಥರ ಸಪ್ಲಿಮೆಂಟ್ರೀಸ್ ಕೊಟ್ಟಾಗ ಖಂಡಿತ ನಮ್ಗೆ ಟೆಂಪ್ರರಿ ಅಂತಲೇ ತಿಳಿಸ್ತಾ ಬರ್ಬೋದು. ಸೊ ಅದಕ್ಕಿಂತ ಉತ್ತಮ ಮನೆಯಲ್ಲಿ ಮಾಡ್ಕೊಳ್ಳೋದು ಅಂದರೆ, ಸೊ ಖಂಡಿತ ಹಾಲು ತಗೊಳ್ಳುವಂಥದ್ದು ಅಥವಾ ಫಿಶ್ ತಗೊಳ್ಳುವಂಥದ್ದು ಅಥವಾ ಎಗ್ ತಗೊಳ್ಳುವಂಥದ್ದು. ಸೊ ನಾವು ಡೈಲಿ ರೂಟೀನ್ಸಲ್ಲಿ ಎವ್ರಿ ಡೇ ಫ್ರೂಟ್ಸ್ ಹಣ್ಣುಗಳು ತಗೊಳ್ಳುವಂಥದ್ದು ಅಥವಾ ಸೊಪ್ಪು ತರಕಾರಿಗಳು ಇದನ್ನು ತಗೊಳ್ತಾ ಬಂದರೆ ನಮಗೆ ಎಲ್ಲ ಸಪ್ಲಿಮೆಂಟ್ ಸಿಗುತ್ತೆ, ಐರನ್ ಆಗಿರ್ಬೋದು, ಕ್ಯಾಲ್ಸಿಯಂ ಆಗಿರ್ಬೋದು, ವಿಟಮಿನ್ಸ್ ಆಗಿರ್ಬೋದು. ಸೊ ಎಕ್ಸೆಸ್ ಆಫ್ ನಮ್ಮ ನ್ಯೂಟ್ರಿಷನ್ಸ್ ನಮ್ಮ ಫುಡ್ ಅಲ್ಲೇ ಸಿಗ್ತಾ ಇದೆ ಅಂದ್ರೆ, ಸೊ ಬೇರೆ ತಗೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಕೂಡ ತಿಳಿಸಬಹುದು. ಮೇಡಮ್, ಇನ್ನು ನಮ್ಮ ಹೋಮಿಯೋಪತಿಯಲ್ಲಿ ಯಾವ ರೀತಿಯಾಗಿ ಅದಕ್ಕೆ ಚಿಕಿತ್ಸೆ ಇರುತ್ತೆ ಹೇಳಿ? ನಮ್ಮ ಹೋಮಿಯೋಪತಿಯಲ್ಲಿ ಯಾವ ರೀತಿ ಅಂತಂದ್ರೆ, ಇವಾಗ ಹೋಮಿಯೋಪತಿ ಚಿಕಿತ್ಸೆ ಅನ್ನೋದು ಎಲ್ಲ ಕಡೆ ಅಥವಾ ಎಲ್ಲ ಕಾಯಿಲೆಗಳಿಗೂ ಕೂಡ ಇದೆ. ಸೊ ಡಯಾಬಿಟಿಸ್ ಇರೋರು, ಥೈರಾಯ್ಡ್ ಇರೋರಿಗೆ ಆರ್ಥರೈಟಿಸ್ ಇದೆ, ಬೇರೆ ಪ್ರಾಬ್ಲಮ್ಸ್ ಇರೋರಿಗೂ
ವಾತ ಇದೆ ಅಂದ್ರೂ ಕೂಡ ಹೋಮಿಯೋಪತಿ ಚಿಕಿತ್ಸೆ ತಗೊಳ್ಬಹುದು, ಅಥವಾ ನನಗೆ ಮಂಡಿ ನೋವು ಅಷ್ಟೇ ಇದೆ ಅದಕ್ಕೆ ತಗೊಳ್ಬೇಕು ಅನ್ನೋದು ಕೂಡ ಇಲ್ಲ. ಅದ್ರ ಜೊತೆಗೆ ಅವ್ರಿಗೆ ಯಾವುದೇ ತರಹದ ಕಾಯಿಲೆಗಳಿದ್ರು ಸೊ ಹೋಮಿಯೋಪತಿ ಚಿಕಿತ್ಸೆ ತಗೊಳ್ಬಹುದು. ಅಂಡ್ ಹೋಮಿಯೋಪತಿಯಲ್ಲಿ ಯಾವುದೇ ತರಹದ ಸೈಡ್ ಎಫೆಕ್ಟ್ಸ್ಗಳು ಅಡ್ಡ ಪರಿಣಾಮಗಳು ಇರೋದಿಲ್ಲ. ಸೊ ಉತ್ತಮವಾದಂತಹ ಟ್ರೀಟ್ಮೆಂಟ್ ಇರುತ್ತೆ. ಪ್ರತಿಯೊಬ್ಬರಿಗೂ ಅವರದೇ ಆದಂತ ಮಾನಸಿಕ ದೈಹಿಕ ಸ್ಥಿತಿಗೆ ತಕ್ಕಂತೆ ಕೂಡ ನಾವು ಮೆಡಿಸಿನ್ಸ್ ಕೊಡ್ತಾ ಹಾಕ್ತೀವಿ. ಅಂದ್ರೆ ಈಗ 100 ಜನ ಅರ್ಥ್ರೈಟಿಸ್ ಇರೋರಲ್ಲಿ ಪ್ರತಿಯೊಬ್ಬರಿಗೂ ಸೇಮ್ ಮೆಡಿಕೇಶನ್ಸ್ ಇರೋದಿಲ್ಲ. ಸೊ ಬೇರೆ ತರದ ಮೆಡಿಕೇಶನ್ಸ್ ನ ಇರ್ತಾ ಹೋಗುತ್ತೆ. ಇಂಡಿವಿಜುವಲೈಸೇಷನ್ ಅಂತ ಹೇಳ್ತೀವಿ, ಜೆನೆಟಿಕ್ ಕಾನ್ಸ್ಟಿಟ್ಯೂಷನಲ್ ಅಂತ ಹೇಳ್ತೀವಿ. ಅವರ ಬಾಡಿಗೆ ತಕ್ಕಂತೆ ಕೊಡುವಂತದ್ದು ಮೆಡಿಸಿನ್ಸ್ ಹೋಮಿಯೋಪತಿ ಅಂತ ತಿಳಿಸ್ತಾ ಬರ್ಬೋದು. ಈ ರೀತಿಯಾಗಿ ಅರ್ಥರೈಟಿಸ್ ಇರೋರು ಯಾವ ರೀತಿಯಾಗಿ ಫುಡ್ ಎಲ್ಲ ತಗೊಳ್ಕೊಳ್ಬೇಕು, ಫುಡ್ ಇಂದ ಏನಾದ್ರೂ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಖಂಡಿತ, ಯಾಕಂದ್ರೆ ಎಷ್ಟೋ ಜನ ಅರ್ಥರೈಟಿಸ್ ಅಲ್ಲಿ ವಾಯು ಪದಾರ್ಥಗಳನ್ನ ಬಿಡಬೇಕಾಗುತ್ತೆ. ನಂಜು ಪದಾರ್ಥಗಳಂತ ಹೇಳ್ತೀವಿ ಅಂದ್ರೆ ನಾವು ಸಮ್ ಕೈಂಡ್ ಆಫ್ ಪೊಟ್ಯಾಟೊ ಆಗಿರ್ಬೋದು, ಬ್ರಿಂಜಾಲ್, ಬದನೆಕಾಯಿ, ಆಲೂಗಡ್ಡೆ ಅನ್ನೋದು, ಸೊ ಅವರೆಕಾಳುಗಳು ಅನ್ನೋದು, ಈ ತರ ನೀವು ಬಿಡ್ತಾ ಬಂದ್ರೆ ಖಂಡಿತ ಅದನ್ನು ಅವಾಯ್ಡ್ ಮಾಡ್ತಾ ಬರ್ಬೋದು. ಇನ್ನು ಸಾಕಷ್ಟು ಇತ್ತೀಚಿನ ದಿನಗಳು ಹೆಚ್ಚಾಗ್ತಾ ಇದೆ, ಹಾಗೆ ಆಸ್ಪತ್ರೆಗಳು ಕೂಡ ಇಂಗ್ಲಿಷ್ ಮೆಡಿಸಿನ್ ಯಾವ ರೀತಿ ಆಗಿದ್ರಿಂದ ಏನಾದ್ರೂ ತೊಂದರೆ ಆಗುತ್ತಾ ಇಂಗ್ಲಿಷ್ ಮೆಡಿಸಿನ್ ಇಂದ? ಹೋಮಿಯೋಪತಿ ಅದಕ್ಕೆ ಯಾವ ರೀತಿ ಭಿನ್ನವಾಗಿರುತ್ತೆ ಹೇಳಿ. ಖಂಡಿತ, ಈಗ ಎಷ್ಟೋ ಜನ ಇಂಗ್ಲಿಷ್ ಮೆಡಿಸಿನ್ಸ್ ಅದ್ರ ಜೊತೆಗೇನು ಕೂಡ ಹೋಮಿಯೋಪತಿ ಚಿಕಿತ್ಸೆ ತಗೊಳ್ತಾ ಬರ್ತಾರೆ. ಯಾಕಂದ್ರೆ ಅದನ್ನ ಬಿಡ್ಬೇಕು ಅಥವಾ ಅವಾಯ್ಡ್ ಮಾಡ್ಬೇಕು, ಕಾಂಪ್ಲಿಕೇಶನ್ಸ್ ಆಗ್ಬಾರ್ದು ಅಂತ ಅವಾಯ್ಡ್ ಮಾಡ್ತಾ ಬರ್ತಾರೆ. ಖಂಡಿತ ಭಿನ್ನವಾಗಿನೇ ಇದೆ. ಸೊ ಯಾಕಂತಂದ್ರೆ ಹೋಮಿಯೋಪತಿಯಲ್ಲಿ ಯಾವುದೇ ನಿಮಗೆ ಸೈಡ್ ಎಫೆಕ್ಟ್ಸ್ಗಳು ಇರೋದಿಲ್ಲ, ಸೇಫ್ ಟ್ರೀಟ್ಮೆಂಟ್ ಇರುತ್ತೆ, ಅಂಡ್ ಟೆಂಪ್ರರಿ ಟ್ರೀಟ್ಮೆಂಟ್ ಕೂಡ ಇರೋದಿಲ್ಲ. ಸೊ ಇದು ಪರ್ಮನೆಂಟ್ ಸೊಲ್ಯೂಷನ್ ಕೊಡುತ್ತೆ ಅಂತ ಕೂಡ ತಿಳಿಸ್ತಾ ಬರ್ಬೋದು. ನೀವು ಹೇಳ್ತಾ ಇದ್ರಿ ಶಾಶ್ವತವಾಗಿ ಒಂದಿಷ್ಟು ಮನೆಯಲ್ಲೂ ಕೂಡ ಒಂದಿಷ್ಟು ನಾವು ಮಾಡ್ಕೊಳ್ಬೇಕು, ಫಿಸಿಕಲಿ ಎಲ್ಲ ಫಿಟ್ ಆಗಿರ್ಬೇಕು ಅನ್ನೋದನ್ನೆಲ್ಲ ಹೇಳ್ತಾ ಇದ್ರಿ, ಏನ್ ಹೇಳ್ತೀರಿ, ಟಿಪ್ಸ್ ಯಾವ ರೀತಿ ಕೊಡ್ತೀರಿ ಅಂತ ಹೇಳಿ? ಇವಾಗ ನಾವು ನವ ಡೇಸ್ ಸ್ಟ್ರೆಸ್ ಲೈಫ್ ಅಂದಾಗ, ಲೈಫ್ ಸ್ಟೈಲ್ಸ್ ಅಂದಾಗ, ಖಂಡಿತ ನಾವು ನಮ್ಮ ವರ್ಕ್ ಬಗ್ಗೆ ಕಾನ್ಸಂಟ್ರೇಷನ್ ಜಾಸ್ತಿ. ಸೊ ನವ ಡೇಸ್ ನಾವು ಮಾಡ್ಕೊಳ್ಳುವಂತ ಪ್ರಿವೆನ್ಷನ್ ಏನು ಅಂದ್ರೆ ಮೆಡಿಟೇಷನ್, ಒಂದು 15-20 ನಿಮಿಷ ಮೆಡಿಟೇಷನ್ ಮಾಡುವಂಥದ್ದು, ಯೋಗ ಮಾಡುವಂಥದ್ದು, ಸಮ್ ಕೈಂಡ್ ಆಫ್ ಎಕ್ಸಸೈಸ್ ಮಾಡುವಂಥದ್ದು, ವಾಕಿಂಗ್ ಮಾಡುವಂಥದ್ದು, ಫಿಸಿಕಲ್ ಎಕ್ಸಸೈಸ್ ಆಗಿರೋದ್ರಿಂದ, ಆ್ಯಂಡ್ ಅದ್ರ ಜೊತೆಗೆ ಫುಡ್ ಹ್ಯಾಬಿಟ್ಸ್ಗಳು, ನೀವು ಒಳ್ಳೆ ಆಹಾರ ಪದ್ಧತಿ ಹೆಚ್ಚಿಸ್ಕೊಳ್ಳೋದು ತುಂಬ ಒಳ್ಳೆಯದು. ಉತ್ತಮವಾದ ಆಹಾರ ಅಥವಾ ಹಣ್ಣುಗಳು, ಡ್ರೈ ಫ್ರೂಟ್ಸು, ಸೊಪ್ಪು, ಇದ್ರ ಜೊತೆಗೆ ಕೂಡ ನಮ್ಮ ಫುಡ್ ಹ್ಯಾಬಿಟಲ್ಲೂ ಚೇಂಜಸ್ ಆಗ್ತಾ ಬರಬೇಕು. ಆ್ಯಂಡ್ ನಮ್ಮ ಸ್ಟ್ರೆಸ್ ಲೈಫ್, ಈಗ ನಾವು ಟೆನ್ಷನ್ನು, ಸ್ಟ್ರೆಸ್ಸು ತುಂಬಾ ಅದರಿಂದಾನೇ ಕಾಯಿಲೆಗಳು ಬರ್ತಾ ಇದೆ ನವ ಡೇಸ್. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂದ್ರೆ ನಮಗೆ ಖಂಡಿತ ಯೋಗ ಮತ್ತು ಮೆಡಿಟೇಷನ್ ಇಂದಲೇ ಸಹಾಯ ಆಗುತ್ತೆ ಅಂತಲೂ ತಿಳಿಸ್ಬೋದು. ಮೇಡಮ್, ಇನ್ನು ನಮ್ಮ ಹೋಮಿಯೋಪತಿಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಂಡ್ರೆ ಶಾಶ್ವತವಾಗಿ ಈ ಸಮಸ್ಯೆಯಿಂದ ದೂರ ಆಗ್ಬೋದಾ? ಖಂಡಿತ ಖಂಡಿತ, ಯಾಕಂತಂದ್ರೆ ಎಷ್ಟೋ ಜನ ಅರ್ಥ್ರೈಟಿಸ್ ಇನಿಷಿಯಲ್ ಕೇಸಸ್ ಬಂದಾಗ ಎಷ್ಟೋ ಜನಗೆ ಪರ್ಮನೆಂಟ್ ಶಾಶ್ವತ ಪರಿಹಾರ ಸಿಕ್ಕಿದೆ. ಸೊ ಫೈನಲ್ ಸೆಕೆಂಡ್ ಸ್ಟೇಜ್ ಅಲ್ಲಿ ಬರ್ತಾ ಇದ್ದಾರೆ, ಕಾಂಪ್ಲಿಕೇಶನ್ ಆದವ್ರು ಕೂಡ ಬರ್ತಾ ಇದ್ದಾರೆ, ಏಜ್ ರಿಲೇಟೆಡ್ ಫಾರ್ 50, 60, 70 ಏಜ್ ಇದ್ದವರು ಕೂಡ ಬರ್ತಾ ಇದ್ದಾರೆ. ಸೊ ಅಂತವರಲ್ಲಿ ಕೂಡ ನಾವು ಆದಷ್ಟು ಮಟ್ಟಿಗೆ ಅವರನ್ನ ಕಡಿಮೆ ಮಾಡೋಕ್ಕೂ ಕೂಡ ಹೆಲ್ಪ್ ಮಾಡ್ತಾ ಇದೀವಿ ಅಂತ ಹೇಳಿ. ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ ಸಣ್ಣ ಸಣ್ಣ ಮಕ್ಕಳಲ್ಲೆಲ್ಲ ಕಾಣಿಸಿಕೊಳ್ತಾ ಇದೆ, ಅಂತವರೆಲ್ಲ ಏನ್ ಮಾಡ್ಬೇಕು? ಇವಾಗ ಜುವೆನಿಲ್ ಅರ್ಥ್ರೈಟಿಸ್ ಅಂತ ಹೇಳಿದ್ವಿ, ಇವಾಗ 6 ಇಯರ್ ಇಂದ 12-13 ಏಜ್ ವರೆಗೂ ಕೂಡ ಮಕ್ಕಳಲ್ಲಿ ಅರ್ಥ್ರೈಟಿಸ್ ಬರ್ತಾ ಇದೆ. ಸೊ ಅದಕ್ಕೆ ಬಿಕಾಸ್ ಆಫ್ ಸಮ್ ಡ್ಯೂರಿಂಗ್ ಪ್ರೆಗ್ನೆನ್ಸಿ, ಅಂದ್ರೆ ತಾಯಿಯಿಂದ ಮಗುವಿಗೆ ಬರೋ ಚಾನ್ಸಸ್ ತುಂಬಾ ಇರುತ್ತೆ, ಅಥವಾ ಅವರಿಗೆ ನ್ಯೂಟ್ರಿಷನ್ ಫುಡ್ ಚಿಕ್ಕವರಿದ್ದಾಗಿಂದಾನೇ ಅಷ್ಟೊಂದು ಒಳ್ಳೆ ಪೋಷಕಾಂಶಗಳು ಹೋಗ್ತಾ ಇಲ್ಲ ದೇಹಕ್ಕೆ ಅಂದಾಗ ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ. ಒಳ್ಳೆ ಪೋಷಕಾಂಶಗಳು ತಗೊಳ್ಳೋದ್ರಿಂದ, ಸೊ ಫುಡ್ ಹ್ಯಾಬಿಟ್ಸ್ಗಳು ಚೇಂಜ್ ಮಾಡ್ಕೊಳ್ಳೋದ್ರಿಂದ, ಸೊ ಯಾಕಂದ್ರೆ ಬೋನ್ ವೀಕ್ನೆಸ್ ಅನ್ನೋದು ತುಂಬಾನೇ ನವ ಡೇಸ್ ಇದೆ ಮಕ್ಕಳಲ್ಲಿ, ಹೆವಿ ಭಾರ ಹೊತ್ಕೊಳ್ಳುವಂಥದ್ದು. ಕಾಲರ್ ಇದ್ದಾರೆ, ಶಿವಣ್ಣ ಅಂತ ಹೇಳಿ ಕರೆ ಮಾಡಿದ್ದಾರೆ. ನಮಸ್ಕಾರ ಶಿವಣ್ಣ ಅವರೇ. ಶಿವಣ್ಣ ಅವರ ಡಾಕ್ಟರ್ ಇದ್ದಾರೆ, ಮಾತನಾಡಿ. ಹಲೋ ಹಲೋ ಹೇಳಿ ಹೇಳಿ, ಸಮಸ್ಯೆಯನ್ನು ಹೇಳ್ಕೊಳ್ಳಿ, ಡಾಕ್ಟರ್ ಇದ್ದಾರೆ. ಹಲೋ ಹಾ ಹೇಳಿ. ಇವ್ರ ಇದು ನಮ್ ಮಿಸ್ಸಸ್ಗೆ ಇದು ಎದೆಯಲ್ಲಿ ಸ್ವಲ್ಪ ಗೆಡ್ಡೆ ತರ ಆಗಿದೆ, ಅದು ಆಪರೇಷನ್ ಮಾಡ್ತಾರೆ ಏನು ಯಾವ ತರ ಅಂತ? ಓಕೆ, ಎಷ್ಟು ದಿನಗಳಾಯ್ತು ಇದು ಸಮಸ್ಯೆ? ಇದು ರಜಾ ಆದಾಗ ಸ್ವಲ್ಪ ದಪ್ಪ ಇರುತ್ತೆ, ಮತ್ತೆ ಇದನ್ನ ಟೈಮ್ನಾಗೆ ಸಣ್ಣ ಇರುತ್ತೆ. ಓಕೆ ಓಕೆ ಫೈನ್. ಸೊ ಇದನ್ನ ಫೈಬ್ರೈನೋಮ ಅಂತ ಹೇಳ್ತೀವಿ ಇವರೇ, ಅಂದ್ರೆ ಹಾರ್ಮೋನಲ್ ಫ್ಲಕ್ಚುಯೇಷನ್, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದ ಹೆಣ್ಮಕ್ಕಳಲ್ಲಿ ಕಾಣಿಸುವಂತದ್ದು ಇದು. ಸೊ ಇದು ದಿನೇ ದಿನ ಹೆಚ್ಚಾಗ್ತಾ ಇದ್ರೆ ಖಂಡಿತ ಅದನ್ನ ಮೆಡಿಸಿನ್ಸ್ ಮೂಲಕ ನೀವು ಪರಿಹಾರ ತಗೊಳ್ಕೊಳ್ಬಹುದು, ಆಪರೇಷನ್ ಏನು ಹೋಗಕ್ ಹೋಗ್ಬೇಡಿ ಇವ್ರೆ. ಓಕೆ ಓಕೆ ಶಿವಣ್ಣ ಅವರೇ, ಥ್ಯಾಂಕ್ ಯು.
ಕರೆ ಮಾಡಿದಕ್ಕೆ. ಮೇಡಮ್ ಹೇಳ್ತಾ ಇದ್ರೆ ಸಣ್ಣ ಸಣ್ಣ ಮಕ್ಕಳೆಲ್ಲ ಕಾಣಿಸಿಕೊಳ್ಳುತ್ತೆ, ಹಾಗೆ ವಂಶ ಪಾರಂಪರ್ಯವಾಗಿ ಬರುತ್ತೆ, ಇದರದ್ದೆಲ್ಲ ತಡೆಯೋದು ಹೇಗೆ ಅಂತ ಹೇಳಿ. ವಂಶ ಪಾರಂಪರ್ಯ ಫ್ಯಾಮಿಲಿ ಜೀನ್ಸ್ಗಳಿಂದ ಬಂದರೆ ಅದನ್ನು ಖಂಡಿತ ತಡೆಯೋಕ್ಕಾಗೋದಿಲ್ಲ. ಸೊ ಬಂದಮೇಲೆ ಅದು ಜಾಸ್ತಿ ಆಗಬಾರ್ದು ಅಂದರೆ ಖಂಡಿತ ನಮ್ಮ ಜೀವನ ಶೈಲಿಗಳು ಕೂಡ ಚೇಂಜಸ್ ಆಗ್ತಾ ಇರಬೇಕು. ಯಾಕಂತಂದರೆ ಸಣ್ಣ ಮಕ್ಕಳಲ್ಲಿ ನೋಡ್ಬೋದು ಸಪ್ಲಿಮೆಂಟ್ರೀಸ್ ತುಂಬ ಕೊಡ್ತಾ ಇದ್ದಾರೆ, ಹೊರಗಡೆ ಆಚೆ ಫುಡ್ಗಳು ತುಂಬ ಕೊಡ್ತಾ ಇದ್ದಾರೆ, ಜಂಕ್ ಫುಡ್ಸ್ ಪ್ರಿಫರ್ ಮಾಡ್ತಾ ಇದ್ದಾರೆ. ಸೊ ಫಿಸಿಕಲ್ ಆಕ್ಟಿವಿಟೀಸ್ ಕಡಿಮೆ ಆಗ್ತಾ ಇದೆ ಯಾಕಂದರೆ ಓವರ್ ಎಜುಕೇಷನ್ಸ್ ತುಂಬ ಆಗಿರೋದ್ರಿಂದ. ಸೊ ಇದನ್ನೆಲ್ಲ ಅದಕ್ಕೆ ಅಪಾರ್ಟ್ ಫ್ರಮ್ ದಿಸ್ ನೀವೇನು ಮಾಡಬೇಕು ಅಂದಾಗ ಮಕ್ಕಳಲ್ಲಿ ಕೂಡ ಸಮ್ ಎಕ್ಸಸೈಸ್ ಅನ್ನೋದು ಫುಡ್ ಹ್ಯಾಬಿಟ್ಸ್ ಅನ್ನೋದು ಚೇಂಜಸ್ ಮಾಡಿದಾಗ ಖಂಡಿತ ನಾವು ಚೇಂಜಸ್ ಮಾಡ್ತಾ ಬರ್ಬೋದು. ಮೇಡಮ್, ಆರ್ಥರೈಟಿಸ್ ಇರೋರು ಎಣ್ಣೆ ಪದಾರ್ಥಗಳಿಂದ ದೂರ ಇರಬೇಕಾ? ಅದೆಷ್ಟು ಮಟ್ಟಿಗೆ ಅದಕ್ಕೆ ಎಫೆಕ್ಟ್ ಆಗುತ್ತೆ ಬಾಡಿಗೆ ಅಂತ ಹೇಳಿ? ಎಣ್ಣೆ ಪದಾರ್ಥಗಳು ಅಂದಾಗ ನಾವು ಎಲ್ಲರಲ್ಲೂ ಎಣ್ಣೆ ಪದಾರ್ಥಗಳು ಅವಾಯ್ಡ್ ಮಾಡಬೇಕು ಅಂತಲ್ಲ. ಸೊ ಆರ್ಥರೈಟಿಸ್ ಬಂದವರಲ್ಲಿ ಎಣ್ಣೆ ಪದಾರ್ಥ ಏನಕ್ಕೆ ಅವಾಯ್ಡ್ ಮಾಡಬೇಕು ಅಂದರೆ ಸಮ್ ಕೊಲೆಸ್ಟ್ರಾಲ್, ಬ್ಯಾಡ್ ಕೊಲೆಸ್ಟ್ರಾಲ್, ಗುಡ್ ಕೊಲೆಸ್ಟ್ರಾಲ್ ಎರಡೂ ಇರುತ್ತೆ. ಸೊ ಅದರ ಸಮಸ್ಯೆ. ಬೆಂಗಳೂರಿಂದ ಮುರುಗನ್ ಅಂತೇಳಿ ಕರೆ ಮಾಡಿದ್ದಾರೆ. ನಮಸ್ಕಾರ ಮುರುಗನ್ ಅವರೇ. ನಮಸ್ಕಾರ ಸರ್. ಡಾಕ್ಟರ್ ಇದಾರೆ, ಮಾತನಾಡಿ. ಹಲೋ. ಮೇಡಮ್, ಎಲೆಕ್ಟ್ರಿಷಿಯನ್ ಕೆಲಸ ಮಾಡೋದು ನಾನು. ಓಕೆ. ಜಾಸ್ತಿ ಪೈಪು ಅದು ಇದೆಲ್ಲ ಮಾಡ್ತಾ ಇರ್ತೀವಲ್ಲ ಮೋಲ್ಡ್ ಅಲ್ಲಿ, ಅದು ಬೆನ್ನು ಜಾಸ್ತಿ ಬರುತ್ತೆ ನಂಗೆ. ಓಕೆ. ಅದು ಏನಕ್ಕೆ ಬರ್ಬೋದು ಮೇಡಮ್? ಆ ಥರ ಎಷ್ಟು ದಿನಗಳಾಯ್ತು ನೋವು ನಿಮ್ಗೆ? ಇದು ಸುಮಾರು ಒಂದ್ 2 ವರ್ಷದಿಂದ ಇದೆ. ಏನಾದರೂ ಟ್ರೀಟ್ಮೆಂಟ್ ಚಿಕಿತ್ಸೆ ತಗೊಳ್ತಾ ಇದೀರಾ? ಇಲ್ಲ ಮೇಡಮ್, ಯಾವುದು ತಗೊಂಡಿಲ್ಲ ನಾನು. ಓಕೆ ಓಕೆ ಮರ್ಗನ್ ಅವರ. ಏನಕ್ಕೆ ಬರುತ್ತೆ ಅಂತಂದ್ರೆ, ಇವಾಗ ನೀವು ಲಾಂಗ್ ಸ್ಟ್ಯಾಂಡಿಂಗ್ ನಿಂತ್ಕೊಂಡು ಸೊ ಕೈ ಮೂವ್ಮೆಂಟ್ ಮಾಡುವಂಥದ್ದು ಅಪ್ ಅಂಡ್ ಡೌನ್ ಮಾಡುವಂಥದ್ದು ಅಂದಾಗ ನಿಮ್ಮ ಸ್ಪೈನಲ್ ಕಾರ್ಡ್ ಅಂದರೆ ಬೆನ್ ಹುರಿಗೆ ಎಫೆಕ್ಟ್ ಆಗ್ತಾ ಬರುತ್ತೆ. ಸೊ ಬೆನ್ ಹುರಿಗೆ ಎಫೆಕ್ಟ್ ಆದಾಗ ನಿಮಗೆ ಡಿಸ್ಕ್ ಬಲ್ಜ್ ಅನ್ನೋದು, ಡಿಸ್ಕ್ ಸ್ಲಿಪ್ ಅನ್ನೋದು ಕೂಡ ಎಫೆಕ್ಟ್ ಆಗುವಂಥ ಚಾನ್ಸಸ್ ಜಾಸ್ತಿ, ನರ್ವ್ ಮೇಲೆ ಕಾಂಪ್ರೆಷನ್ ಜಾಸ್ತಿ ಬೀಳ್ತಾ ಹೋಗುತ್ತೆ. ಅದರಿಂದ ಪ್ರತಿಯೊಂದು ನರಗಳಿಗೂ ನಿಮಗೆ ನೋವು ಬರೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ ಅಂತ ತಿಳಿಸ್ಬೋದು. ಓಕೆ, ಥ್ಯಾಂಕ್ ಯು ಕರೆ ಮಾಡಕ್ಕೆ. ಇನ್ನೊಬ್ರು ಕರೆ ಮಾಡಿದ್ದಾರೆ. ನಮಸ್ಕಾರ. ನಮಸ್ಕಾರ ಸರ್. ರತ್ನಮ್ಮ ಅವರ ಡಾಕ್ಟರ್ ಇದ್ದಾರೆ, ಮಾತನಾಡಿ. ಹೇಳಿ, ನಂದು ಹೇಳ್ತೀನಿ, ಕೇಳಿಕೊಳ್ಳಿ. ಹೇಳಿ. ಹಲೋ ಮೇಡಮ್, ಇದು ನಾನು ಇದು ಸ್ಕ್ಯಾನಿಂಗ್ ಎಲ್ಲ ಆಗಿದೆ, ಮತ್ತೆ ಎಕ್ಸ್ರೇ ಸ್ಕ್ಯಾನಿಂಗು ಕರೆಂಟ್ ಇದೆಲ್ಲ ಕೊಟ್ಟವ್ರೆ, ಕೈ ಹೆಬ್ಬೆಟ್ಟು ಕೈಗಳು ಅದೇ ಎರಡೆ ಕೈ ಬೆಟ್ಟುಗಳು ಕೆಲಸ ಮಾಡಕ್ ಆಗಲ್ಲ, ಒಂದ್ ಲೋಟ ಹಿಡಿಯಕ್ ಆಗಲ್ಲ ಮೇಡಮ್ ಅವರೇ. ಅದಕ್ಕೆ ಇಲ್ಲಿ ಬೊತ್ತೆ ಎತ್ತು ನೋಡೋಣ ಅಂತ ಕೇಳೋಣ ನೋಡೋಣ ಅಂತ ಮಾಡಿದೆ ಮೇಡಮ್ ಅವರೇ. ಕೈ ಏನು ಮಾಡಕ್ ಆಗಲ್ಲ, ಎರಡೆ ಕೈ ಅದು ಕಾಲಿಂದು ನರ ತಕ್ಕವ್ರೆ, ಇದು ಕೈಯಿಂದ ಏನಾದ್ರು ಆಗಿದೆ ಅಂತ ಹೇಳಿ ನರ್ದಲ್ಲು ನಾರ್ಮಲ್ ಅಂತ ಬಂದಿದೆ, ಎಲ್ಲ ರಿಪೋರ್ಟ್ ಅಲ್ಲೂ ನಾರ್ಮಲ್ ಅಂತ ಬಂದಿದೆ ಮೇಡಮ್ ಅವರೇ. ಓಕೆ ಅಮ್ಮ, ಓಕೆ. ಇದನ್ನು ಸಂಧಿವಾತಕ್ಕೆ ಸಂಬಂಧಪಟ್ಟಿರೋದೆ, ನಿಮ್ಮ ಬ್ಲಡ್ ರಿಪೋರ್ಟ್ಸ್ ಅಲ್ಲಿ ಏನಾದ್ರೂ ಯೂರಿಕ್ ಆಸಿಡ್ ಅಥವಾ ESR ಅಂತ ಇರುತ್ತೆ, CRP ಅಂತ ಇರುತ್ತೆ, ಅದು ಏನಾದ್ರೂ ಫ್ಲಕ್ಚುಯೇಷನ್ ಆಗಿದೆ ಅಂತ ನೋಡ್ಕೊಳ್ಳಿ. ಸೊ ಆ ಇನ್ಫೆಕ್ಷನ್ ಏನಾದ್ರೂ ಇದ್ರೆ ಖಂಡಿತ ಅದು ನೋವು ಕೂಡ ಹೋಗ್ತಾ ಇರಲ್ಲ ನಿಮಗೆ, ಆದಷ್ಟು ಹೋಮಿಯೋಪತಿ ಚಿಕಿತ್ಸೆಗೆ ಒಳಗಾಗಿ ಅಮ್ಮ ಕಡಿಮೆ ಆಗುತ್ತೆ. ಓಕೆ ಓಕೆ, ರತ್ನಮ್ಮ ಅವರೇ ಧನ್ಯವಾದ ಕರೆ ಮಾಡಿದಕ್ಕೆ. ಮೇಡಮ್ ಹೇಳ್ತಾ ಇದ್ರಿ ಎಣ್ಣೆ ಪದಾರ್ಥಗಳನ್ನ ತಿನ್ನೋದು ಉತ್ತಮ ಅಲ್ಲ ಅಂತೇಳಿ. ಖಂಡಿತ, ಯಾಕಂದ್ರೆ ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನೋದು ಅಂದ್ರೆ ನಮ್ಮ ದೇಹದಲ್ಲಿ ಒಳ್ಳೆ ಕೊಲೆಸ್ಟ್ರಾಲ್ ಇರುತ್ತೆ, ಬ್ಯಾಡ್ ಕೊಲೆಸ್ಟ್ರಾಲ್ ಇರುತ್ತೆ. ನಮ್ಗೆ ಕೊಲೆಸ್ಟ್ರಾಲ್ ಅನ್ನೋದು ತುಂಬಾನೇ ಮುಖ್ಯ, ಆದ್ರೂ ತುಂಬಾನೇ ಎಣ್ಣೆ ತಗೊಂಡಾಗ ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನೋದು ಜಾಸ್ತಿ ಆದಾಗ ಖಂಡಿತ ನಮ್ಮ ಮೂಳೆಗಳಲ್ಲಾಗಿರ್ಬೋದು ಅಥವಾ ನರಗಳಲ್ಲಾಗಿರ್ಬೋದು ಬ್ಲಡ್ ಸರ್ಕ್ಯುಲೇಷನ್ಗೆ ಅಂದ್ರೆ ರಕ್ತ ಸಂಚಾರಕ್ಕೆ ಕೂಡ ಹೆಲ್ಪ್ ಆಗದಿರುವಂತದ್ದು ಸಮಸ್ಯೆಗಳಾಗ್ತಾ ಹೋಗುತ್ತೆ. ಸೊ ಅದಕ್ಕೆ ನಾವು ಅವಾಯ್ಡ್ ಮಾಡೋದು ತುಂಬಾನೇ ಒಳ್ಳೇದಂತ ತಿಳಿಸ್ಬೋದು. ಓಕೆ ಮೇಡಮ್, ಸಾಕಷ್ಟು ವಿಚಾರಗಳ ಬಗ್ಗೆ ತಿಳಿಸ್ಕೊಟ್ರಿ, ಥ್ಯಾಂಕ್ ಯು ಸೋ ಮಚ್. ಖಂಡಿತ ನೀವು ಕೂಡ ನೇರವಾಗಿ ಅವರನ್ನ ಭೇಟಿ ಮಾಡಬಹುದು, ಭೇಟಿ ಮಾಡಿ ನಿಮ್ಮ ಸಮಸ್ಯೆಗಳ ಬಗ್ಗೆ ಪರಿಹಾರದ ಕುರಿತಾಗಿ ಡಾಕ್ಟರ್ನ ಮೀಟ್ ಮಾಡಬಹುದು. ಅದ್ರ ಬಗ್ಗೆ ಕೂಡ ನಾವು ತಿಳಿಸ್ತೀವಿ, ಏನು ಎಲ್ಲಿ ಹೋಗಬೇಕು, ಯಾವ ಆಸ್ಪತ್ರೆ ಯಾವ್ಯಾವ ಭಾಗದಲ್ಲಿ ಇದೆ ಅನ್ನೋದನ್ನು ಕೂಡ ಹೇಳ್ತೀವಿ, ಅದನ್ನು ಕೂಡ ನೋಡೋಣ. ಇದೇ ಈ ಹೊತ್ತಿನ ವಿಶೇಷ ನ್ಯೂಸ್ ಎಕ್ಸ್ ಕನ್ನಡ ಸುದ್ದಿ ಗದ್ದಲವಲ್ಲ.